ನಮಸ್ಕಾರ. ಇವತ್ತಿನ ಜೀ ಸಂವಾದದಲ್ಲಿ ನಾವು ಮಾತಾಡ್ತಾ ಇದ್ದೀವಿ ವಾಮಾಚಾರದ ಕುರಿತಂತೆ. ಯಾವುದೋ ಬೇರೆ ವಾಮಾಚಾರದ ಬಗ್ಗೆ ಅಲ್ಲ, ಸರ್ಕಾರದ ಬಗ್ಗೆ ವಾಮಾಚಾರ ಮಾಡಿದ್ದಾರೆ ಅಂತ ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಪ್ರಸ್ತಾಪವನ್ನು ಮಾಡಿದ್ದಾರೆ. ನೋಡಿ, ಲೋಕಸಭಾ ಚುನಾವಣೆಯ ನಂತರದ ಸಂದರ್ಭದಲ್ಲಿ ಫಲಿತಾಂಶಕ್ಕೆ ಜೂನ್ 4ರವರೆಗೂ ಕಾಯಬೇಕು, ಅಷ್ಟರಲ್ಲೇ ರಾಜ್ಯದ ಆಗುಹೋಗುಗಳ ಬಗ್ಗೆ ಚರ್ಚೆ ಆಗಬೇಕು, ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಚಿಂತನೆ ಆಗಬೇಕು. ಒಂದು ಕಡೆ ಅಕಾಲಿಕವಾಗಿ ಮಳೆಯಾಗ್ತಾ ಇದೆ, ಮಗದೊಂದು ಕಡೆ ಮಳೆಯೇ ಇಲ್ಲದಂತಹ ಪರಿಸ್ಥಿತಿಯ ನಡುವೆ ಎಂಥೆಂಥ ವಿಚಾರಗಳನ್ನು ಮಾನ್ಯ ಉಪಮುಖ್ಯಮಂತ್ರಿಗಳು ಚರ್ಚೆ ಮಾಡಬೇಕು, ಅವುಗಳನ್ನು ಕಾರ್ಯೋನ್ಮುಖ ಮಾಡಬೇಕು. ಆದರೆ ಇವತ್ತು ಸುದ್ದಿಗೋಷ್ಠಿಯಲ್ಲಿ ಒಂದು ಬಾಂಬನ್ನು ಸಿಡಿಸ್ಬಿಟ್ಟಿದ್ದಾರೆ. ಏನದು? ಕೇರಳದ ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ಶತ್ರು ಭೈರವಿ ಯಾಗವನ್ನು ಅವರ ವಿರುದ್ಧ, ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ ಯಾರೋ ಮಾಡಿಸ್ತಾ ಇದ್ದಾರಂತೆ. ಅದ್ಯಾರು, ಇವರಿಗೆ ಕೊಟ್ಟಿರುವಂತಹ ಡೀಟೇಲ್ಸ್ ಆದರೂ ಏನು, ಇದರ ಬಗ್ಗೆ ಒಂದಷ್ಟು ಕುತೂಹಲ ಅಂತೂ ಇದೆ. ಹಾಗಾಗಿ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿರುವಂಥ ಪಕ್ಷಗಳ ವಕ್ತಾರರ ಉತ್ತರ ಏನು, ಸಮಜಾಯಿಷಿ ಏನು, ಇದೆಲ್ಲವನ್ನ ಕೇಳಿಕೊಳ್ಳೋಣ. ನಾನು ದಿವೇಶ್. ನೂರ 135 ಅನ್ನುವಂತಹ ಮ್ಯಾಂಡೇಟ್ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಿಕ್ಕಿರುವಂಥದ್ದು. ಜನರೆಲ್ಲರೂ ಕೂಡ ಸಂಪೂರ್ಣ ಅಭಿಮತದಿಂದ ಸರ್ಕಾರವನ್ನು ಗೆಲ್ಲಿಸಿಕೊಟ್ಟಿದ್ದಾರೆ. ಮಾಡಬೇಕಾಗಿರೋ ಕೆಲಸ ಬೇಕಾದಷ್ಟಿದೆ. ಅದು ಬಿಟ್ಟು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಈ ರೀತಿ ವಾಕ್ಸಮರಕ್ಕೆ ಪ್ರತಿಷ್ಠೆಗೆ ಬಿದ್ದ ಹಾಗೆ ಕಾಣ್ತಾ ಇದೆ. ಇದರ ನಡುವೆ ವಾಮಾಚಾರ ಬೇರೆ ಅಂತ. ನಿಜಕ್ಕೂ ರಾಜ್ಯ ಸರ್ಕಾರದ ಯೋಚನಾ ಲಹರಿ ಯಾವ ಮಟ್ಟಕ್ಕೆ ಹೋಗ್ತಿದೆ ಅನ್ನುವಂಥ ಪ್ರಶ್ನೆ ಉದ್ಭವ ಆಗುತ್ತೆ. ನೋಡಿ, ಮಾನ್ಯ ಉಪಮುಖ್ಯಮಂತ್ರಿಗಳ ಪ್ರಕಾರ ರಾಜ್ಯ ಸರ್ಕಾರದ ಮೇಲೆ, ಅದರಲ್ಲೂ ಅವರ ಮೇಲೆ, ಹಾಗೆಯೇ ಮಾನ್ಯ ಉಪಮುಖ್ಯಮಂತ್ರಿಗಳ ಮೇಲೆ ಯಾರೋ ವಾಮಾಚಾರ ಮಾಡಿಸ್ತಿದ್ದಾರಂತೆ, ಕೇರಳದಲ್ಲಂತೆ, ರಾಜರಾಜೇಶ್ವರಿ ದೇವಸ್ಥಾನ ಅಂತೆ. ಅದರ ಜೊತೆಗೆ ಏನೋ ಶತ್ರು ಭೈರವಿ ಯಾಗ ಮಾಡ್ತಾ ಇದ್ದಾರಂತೆ. ಹಾಗಾಗಿ ಯಾರು ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಅಂತ ಕ್ಲಾರಿಟಿ ಇಲ್ಲದಿದ್ದರು ಅವರೊಂದು ಸುದ್ದಿಗೋಷ್ಠಿಯಲ್ಲಿ ಒಂದೇನೋ ಒಂದಷ್ಟು ಚೀಟಿಗಳಿದ್ವು, ಹುಡುಕಿ ನಾನು ಹೇಳ್ತೀನಿ ಅಂತ ಚೀಟಿಲಿದ್ದಿದ್ದನ್ನು ಓದಿದ್ರು. ಹಾಗಾದರೆ ಯಾವ ಶತಮಾನದಲ್ಲಿ ನಾವಿದ್ದೀವಿ ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಅದನ್ನು ಬದಿಗಿಟ್ಟರೂ ಕೂಡ ಉಪಮುಖ್ಯಮಂತ್ರಿಗಳಾದ ಸಂದರ್ಭದಲ್ಲಿ ಅವ್ರ ಜವಾಬ್ದಾರಿ ಏನು ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಹಾಗಾದರೆ ಡಿ ಕೆ ಶಿವಕುಮಾರ್ ಏನು ಹೇಳಿದರು, ಒಂದು ಸಲ ಬಂದು ಕೇಳ್ಕೊಂಬರೋಣ. ಶತ್ರುವಿನ ಸಂಹಾರ ಯಾಗ, ಶತ್ರು ಭೈರವಿ ಯಾಗ. ರಾಜಕೀಯದವ್ರು ಮಾಡ್ದೇ ಯಾರು ಹೋಗಿ ಮಾಡಿ ರಾಜರಾಜೇಶ್ವರಿ ದೇವಸ್ಥಾನದ ಆಶೀರ್ವಾದ ಹತ್ರ ಇಲ್ಲ. ಯಾವಕ್ಕಿಂತ ಎಲ್ಲ ನಮ್ಮ ಹತ್ರ ಇರುವಂತ ದೇವ್ರ ಕೃಪೆ, ಜನ ಕೃಪೆ, ದೇವ್ರ ಕೃಪೆ. ರಾಜಕೀಯ ವ್ಯವಸ್ಥೆ ಅಂದ ಸಂದರ್ಭದಲ್ಲಿ, ಪಕ್ಷ ಅಂದ ಸಂದರ್ಭದಲ್ಲಿ ಒಂದು ಆಡಳಿತ ಪಕ್ಷ ಅಂತಿರುತ್ತೆ, ವಿರೋಧ ಪಕ್ಷ ಅಂತ ಮತ್ತೊಂದಿರುತ್ತೆ. ಆಡಳಿತ ಪಕ್ಷ ಕೆಲಸ ಮಾಡುವ ಸಂದರ್ಭದಲ್ಲಿ ಏನಾದರೂ ತಪ್ಪು ಒಪ್ಪುಗಳಾದರೆ ವಿರೋಧ ಪಕ್ಷದ ಜವಾಬ್ದಾರಿ ಏನು, ನುಡಿಯಲ್ಲಿ ತಪ್ಪಾಗ್ತಿದೆ, ಅದನ್ನು ಸರಿಪಡಿಸ್ಕೊಳ್ಳಿ, ಇಲ್ಲ ಮುಂದಿನ ದಿನಗಳಲ್ಲಿ ಹೋರಾಟದ ಮೂಲಕ ಎಚ್ಚರಿಕೆ ಕೊಡ್ತೀವಿ. ರೈಟ್, ಇವ್ರು ಮಾಡುವಂಥ ಆರ್ಗ್ಯುಮೆಂಟ್ ಸರಿ ಇತ್ತು ಅನ್ನೋದಾದರೆ, ಆಡಳಿತ ಪಕ್ಷ ಜನಸಾಮಾನ್ಯರ ಹಿತದೃಷ್ಟಿಯಿಂದ ಏನೇ ಕಾನೂನು ತಂದರೂ ಕೂಡ ಅದನ್ನು ಸರಿಯಾದ ರೀತಿಯಲ್ಲಿ ಮಾಡ್ಕೊಂಡು ಹೋಗಬೇಕು. ಅಭಿವೃದ್ಧಿ ವಿಚಾರದಲ್ಲೂ ಅದೇ, ಮಳೆ ಬೆಳೆ ಏನೇ ಜನರ ಸಮಸ್ಯೆಗಳಿದ್ದರೂ ಕೂಡ ಆಡಳಿತ ಮತ್ತು ವಿರೋಧ ಪಕ್ಷದ ಕಾರ್ಯವೈಖರಿ ಹೀಗೇ ಇರಬೇಕು. ಇಲ್ಲ ಅದು ಎಲ್ಲಿಂದ ಶತ್ರು, ಶತ್ರು ಸಂಹಾರ, ಶತ್ರು ಸಂಹಾರಕ್ಕಾಗಿ ಭೈರವಿಯಾಗ, ಆಶ್ಚರ್ಯ ಆಗುತ್ತೆ. ಇದರ ಬಗ್ಗೆ ಮಾತಾಡಲಿಕ್ಕೆ ಮೊದಲನೇದಾಗಿ ನಮ್ಮ ಕಾರ್ಯಕ್ರಮದಲ್ಲಿ ಎಎಪಿ ವಕ್ತಾರರಾಗಿರುವಂತಹ ಅನಿಲ್ ನಾಚಪ್ಪ ಅವರಿದ್ದಾರೆ. ನಮಸ್ಕಾರ. ನಮಸ್ಕಾರ ಮೇಡಮ್. ರೈಟ್, ಇದು BJP ವಕ್ತಾರರಾಗಿರುವಂತಹ ಗೋವಿಂದ ರಾಜು ಅವರಿದ್ದಾರೆ. ನಮಸ್ಕಾರ. ರೈಟ್, ಅನಿಲ್ ಅವರೇ, ನಾನು ಆಗಲಿಂದ ಒಂದೇ ವಿಚಾರ ಉಲ್ಲೇಖ ಮಾಡಿದ್ದು, ಮಾತಾಡೋಕ್ಕೆ ಚರ್ಚೆ ಮಾಡೋಕ್ಕೆ ಬೇಕಾದಷ್ಟು ವಿಚಾರಗಳಿದ್ದಾವೆ. ಇದರ ನಡುವೆ ವಾಮಾಚಾರ ಅಂತ ಸರ್ಕಾರ, ಅದರಲ್ಲೂ ಮಾನ್ಯ ಉಪಮುಖ್ಯಮಂತ್ರಿಗಳು ಪ್ರಸ್ತಾಪ ಮಾಡ್ತಿದ್ದಾರೆ, ಏನು ಹೇಳ್ತೀರಿ ಇದ್ರ ಬಗ್ಗೆ? ಮೇಡಮ್, ಇವತ್ತು ನಾವು ಮಾತಾಡಬೇಕಾಗಿರೋದು ಅವ್ರ ಮೇಲೆ ಯಾರು ವಾಮಾಚಾರ ಮಾಡಿದಾರೋ, ಇಲ್ಲ ಎಷ್ಟು ಕುರಿ ಕಡ್ದಿದಾರೋ, ಎಷ್ಟು ಎಮ್ಮೆ ಕಡ್ದಿದಾರೋ ನಮಗೆ ಬೇಕಾಗಿಲ್ಲ. ಮುಖ್ಯವಾಗಿ ಇವತ್ತು ಮಕ್ಕಳು CET ಎಕ್ಸಾಮ್ ಬರೆದಿದ್ದಾರೆ. 20ನೇ ತಾರೀಕು ಮೇ CET ಎಕ್ಸಾಮ್ ರಿಸಲ್ಟ್ ಬರಬೇಕಿತ್ತು, ಮುಂದಕ್ಕೆ ಹೋಗಿದೆ. 30ನೇ ತಾರೀಕು ಇವತ್ತು ಬರಬೇಕಿತ್ತು, ಇನ್ನೂ ಮುಂದಕ್ಕೆ ಹೋಗಿದೆ. ಇದರಲ್ಲಿ ಏನಾಗ್ತಿದೆ ಅಂದರೆ, ಇಡೀ ರಾಜ್ಯದಲ್ಲಿ ಎಲ್ಲ ಕಾಲೇಜುಗಳು
ಏನು ಮಾಡ್ತಿದೆ, ಮಕ್ಕಳಿಗೆ ಎದುರಿಸಿ ನಿಮಗೆ ರಿಸಲ್ಟಲ್ಲಿ ಒಳ್ಳೇದು ಬರಲಿಲ್ಲ ಅಂದರೆ ನಿಮ್ಗೆ ಸೀಟ್ ಸಿಗಲ್ಲ ಅಂತೇಳಿ ಮ್ಯಾನೇಜ್ಮೆಂಟ್ ಸೀಟ್ಗಳನ್ನ 5 ಲಕ್ಷ 6 ಲಕ್ಷಕ್ಕೆ ಮಾರ್ತಾ ಇದ್ದಾರೆ. ಆಮೇಲೆ ಫ್ರೀ ಸೀಟ್ ಸಿಕ್ತ ಮಕ್ಕಳಿಗೆ ಏನಾಗುತ್ತಂದ್ರೆ, ಮ್ಯಾನೇಜ್ಮೆಂಟ್ ಸೀಟ್ ಸಿಕ್ಕಿದ್ರೂ ಸಹ ತಗೊಂಡಿದ್ರೂ ಸಹ ಫ್ರೀ ಸೀಟ್ ಸಿಕ್ಕಿದ್ರೆ ಈ 5 ಲಕ್ಷ ಏನು ಕಟ್ಟಿದಾರಲ್ಲ ಅದು ಶಾಲಾ ಕಾಲೇಜುಗಳು ವಾಪಸ್ ಕೊಡಲ್ಲ. ಇವರು ಒಂದು ಕಡೆ ಈ ಥರ ವಾಮಾಚಾರದ ಬಗ್ಗೆ ಮಾತಾಡ್ತಿರೋರು ಮಕ್ಕಳು, ಅದು ಯಾವುದು ನಾನು ಹೇಳ್ತಿರೋದು, ಸೈನ್ಸ್ ಮತ್ತು ಮ್ಯಾಥ್ಸಲ್ಲಿ ಸೈನ್ಸ್ ಓದಿರೋ ಮಕ್ಕಳು ಅವ್ರದ್ದಿನ್ನೂ ಸೀಟ್ ರಿಸಲ್ಟ್ ಬಂದಿಲ್ಲ, ಅದರಲ್ಲಿ ಕಮಿಷನ್ಗಳನ್ನ ತಗೊಂಡು ಇವ್ರ ಮನೇಲಿ ಕೂತ್ಕೊಂಡು ಇವತ್ತು ನೀನೇನು ಕೆಲಸ ನೋಡಿ ಎಷ್ಟು ಆರಾಮಾಗಿ ಹೇಳ್ತಾ ಇದ್ದಾರೆ, ಏನು ಕೆಲಸ ಇಲ್ದಲ್ಲ ಇರಂಗೆ ಫುಲ್ ಕೈಯೆಲ್ಲ ಅಗಲ ಮಾಡ್ಕೊಂಡು ಅದೇನೋ ರಾಜಾ ಸೀಟಲ್ಲಿ ಕೂತ್ಕೊಂಡು ಅವ್ರದೇ ಪೇಪರ್ ಕಟ್ಟಿರುತ್ತೆ ಹುಡುಕ್ತಾರೆ ಹುಡುಕ್ತೀನಿ ಹೇಳ್ತಾರೆ. ಆಮೇಲೆ ನೋಡಿ ಈ ಎಲ್ಲ ರಾಜಕಾರಣಿಗಳಿಗೆ ಏನಾಗೋಗಿದೆ ಅಂದರೆ ಎಲೆಕ್ಷನ್ ಅನ್ನೋದಿದೆಯಲ್ಲ ಅದೊಂದು ಇವ್ರಿಗೆ ಈವೆಂಟ್ ಆಗೋಗಿದೆ, ಈವೆಂಟ್ ಆರ್ಗನೈಸ್ ಮಾಡಿಬಿಡೋದು, ಎಲೆಕ್ಷನ್ ಮುಗಿದೋಯ್ತು. ಈಗ ಕರ್ನಾಟಕದಲ್ಲಿ ನಿಮಗೇನು ಲೋಕಸಭಾ ಎಲೆಕ್ಷನ್ ಆದಮೇಲೆ ಇವರು ಹೋಗಿ ಏನು ಮಾಡಿದರು, ಯಾವುದೋ ರಿಸಾರ್ಟಲ್ಲಿ ಒಂದು 5 ದಿನ ಉಳ್ಕೊಂಡ್ರು, ಇವತ್ತು ಬಂದು ಆ ಸೀಟ್ ಮೇಲೆ ಹೆಂಗೆ ಕೂತಿದ್ದಾರೆ ಅಂದರೆ ಎಲ್ಲ ಕೆಲಸ ಮುಗಿದೋಗಿದೆ, ಆರಾಮಾಗಿ ಯಾರ್ಯಾರು ಕೊಳ್ಳೆ ಹೊಡ್ಕೊಂತೀರೋ ಹೊಡ್ಕೊಂಡು ತಗೊಂಬಂದ್ಬಿಟ್ಟು ನನಗೆ ಕೊಡಪ್ಪ, ನನ್ನ ಕೆಲಸ ಮುಗೀತು, ನೆಕ್ಸ್ಟ್ ಇನ್ನೇನಾದರೂ ಎಲೆಕ್ಷನ್ ಇದ್ರೆ ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ ಅಂತೇಳಿ ಉಪಮುಖ್ಯಮಂತ್ರಿಗಳು ಇವತ್ತಲ್ಲಿ ಕೂತಿರೋ ದಾಟಿ ನೋಡಿದ್ರೆ ಏನನ್ಸುತ್ತೆ ಅಂದರೆ, ನಾನು ಮಹಾರಾಜ ಕೂತ್ಕೊಂಡಿದ್ದೀನಿ, ಇನ್ನು ಇವೇ ತಲೆಯಲ್ಲಿ ಏನು ಏನನ್ನುತ್ತೆ ಗೊತ್ತಾ ಮೇಡಮ್, ಒಬ್ಬ ಮನುಷ್ಯನ ತಲೆಯಲ್ಲಿ ಏನೋ ಕೆಲಸ ಇಲ್ದಲ್ಲ ಇದ್ದಾಗ ಬಿಕಮ್ ಐಡಲ್ ನಿಮಗೆ ಇದಾಗುತ್ತೆ ಆಯ್ತಾ. ಆಮೇಲೆ ನಿಮಗೆ ಯಾವತ್ತೂ ಯಾವುದೇ ಕೆಲಸಗಳಿಲ್ದಲ್ಲ ತಲೆಯಲ್ಲಿದ್ದಾಗ ಏನೂ ಕೆಲಸಗಳಿದ್ದಾಗ ಅದು ಐಡಲ್ ಇದ್ದಾಗ ಇಂಥ ದೆವ್ವಗಳು ಭೂತಗಳೆಲ್ಲ ತಲೆಗೆ ಬಂದು ಕೂರುತ್ತೆ. ಕೆಲಸ ಇಲ್ಲ ಅಂತ ಹೇಳಿ ನಾವು ಕೊಡೋಣ, ಬೇಕಾದಷ್ಟಿದೆ ಅಲ್ಲ ಇದೆ ನೋಡಿ. ಇವತ್ತು ನೋಡಿ ಎಲೆಕ್ಷನ್ಕಿಂತ ಮೊದಲು ಮಾಡಿದ್ದು ಸಾರ್ವಜನಿಕ ಸೇವೆ. ಅವತ್ತು ನೀವು ಏನೇ ತಪ್ಪು ಮಾಡಿದ್ರು ಜನ ಬಂದು ನಿಮ್ಮನ್ನ ಕೇಳ್ತಾ ಇದ್ರು, ಮುಂದಿನ ಎಲೆಕ್ಷನ್ ಓಟ್ ಆಗ್ತಿರ್ಲಿಲ್ಲ. ಈಗ ಸ್ವಸೇವೆಗೆ ಇವರು ನಿರತರಾಗಿದ್ದಾರೆ, ಇನ್ನು ಮುಂದಕ್ಕೆ ಹೋಗೋದೆಲ್ಲ ಇದೆಯಲ್ಲ ಸ್ವಸೇವೆ, ಇನ್ನು ನೀವು ಜನಸಾಮಾನ್ಯವ್ರ ಕೈಗೆ ಸಿಗೋದಿಲ್ಲ ಇವರು. ಇವರೆಲ್ಲ ಇದೇ ರೀತಿ ನೋಡಿ ಹಿಂಗೆ ಕೂತ್ಕೊಂಡಿದ್ದಾರೆ ನೋಡಿ, ರಾಜಂತರ ಕೂತಿದಾರಲ್ಲ, ಜನ ಅವ್ರ ಕಾಲಿಗೆ ಬೀಳ್ಬೇಕು. ಇದೇ ವ್ಯಕ್ತಿ 15 ದಿನದ ಹಿಂದೆ ಜನರು ಮನೆ ಮನೆಗೆ ಹೋಗ್ತಾ ಇದ್ರು, ಓಟ್ ಕೇಳ್ತಿದ್ರು, ನಮಸ್ಕಾರ ಅಂತಿದ್ರು, ಗಡ್ಡ ಬಿಟ್ಕೊಂಡು ಓಡಾಡ್ತಾ ಇದ್ರು, ಎಲ್ಲ ಟ್ರಿಮ್ ಮಾಡಿಕೊಂಡು ಟಿಪ್ ಟಾಪ್ ಆಗಿ ಕೂತಿದ್ದಾರೆ. ರೈಟ್, ಮಾತಾಡ್ತೀನಿ. ಇದೀಗ ನಮ್ಮ ಕಾರ್ಯಕ್ರಮದಲ್ಲಿ ರಾಜಕೀಯ ವಿಶ್ಲೇಷಕರಾಗಿರುವಂತಹ ಪ್ರೊಫೆಸರ್ ಚಂದ್ಬಿ ಪುರಾಣಿಕ್ ಸರ್ ಭಾಗಿಯಾಗಿದ್ದಾರೆ. ಸರ್ ನಮಸ್ಕಾರ. ನಮಸ್ಕಾರ, ಮಾತಾಡ್ತೀನಿ ಸರ್. ರೈಟ್, ಮಾತಾಡ್ತೀನಿ ಸರ್, ಸಂಪರ್ಕದಲ್ಲಿರಿ ಸರ್, ಮಾತಾಡ್ತೀನಿ. ರೈಟ್, ಗೋವಿಂದರಾಜವ್ರೆ, ಯಾರು ವಾಮಾಚಾರ ಮಾಡಿರೋದು ಹಾಗಾದ್ರೆ? ವಿಪಕ್ಷ ಅಂದಾಗ ನೀವು ಇದ್ದೀರಿ, ಜೆಡಿಎಸ್ ಅವರು ಇದ್ದೀರಿ, ಮೈತ್ರಿ ಬೇರೆ. ಇವತ್ತು ವಾಮಾಚಾರದ ಬಗ್ಗೆ ಏನು ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾ ಇದ್ದಾರೆ, ಯಾರು ಮಾಡ್ತಾ ಇದ್ದಾರೆ ಅನ್ನೋದು ಅವ್ರಿಗೆ ಮಾಹಿತಿ ಇದ್ದರೆ ಇಂಥವ್ರು ಮಾಡ್ತಾವ್ರೆ ಅಂತ ನೇರವಾಗಿರ್ಬೇಕು. ಅದಕ್ಕೆ ಒಂಥರ ಧೈರ್ಯನೂ ಇರಬೇಕು ಇಂಥವ್ರು ಮಾಡ್ತಾವ್ರೆ ಅಂದಾಗ. ಅದನ್ನು ಜನತೆ ಮುಂದೆ ಹೇಳೋಕ್ಕೇನು ಅದೇನು, ಯಾಕೆಂದರೆ ಇವತ್ತು ಯಾಕೆ ಹೇಳ್ತಾವ್ರೆ ಅಂದರೆ ಡಿ ಕೆ ಶಿವಕುಮಾರ್ ಅವರು ಭವಿಷ್ಯ ಈ ರೀತಿಯ ವಾಮಾಚಾರಗಳು ಮಾಡೋದ್ರಲ್ಲಿ ಬಹುಶಃ ಡಿ ಕೆ ಶಿವಕುಮಾರೇ ಭಾಳ ಒಂದು ಅನುಭವಿ ಅನ್ನೋದಕ್ಕೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ವಾಮಾಚಾರ ಹೇಗೆಲ್ಲ ಮಾಡ್ಬೋದು, ಮಾಡೋದ್ರಿಂದ ಯಾರನ್ನ ಅಣಿಬೋದು ಮಣಿಬೋದು ಅನ್ನೋದೆಲ್ಲದು ಈ ಒಂದು ತತ್ವಗಳೆಲ್ಲ ಗೊತ್ತಿರ್ತಕ್ಕಂಥದ್ದೇ ಡಿ ಕೆ ಶಿವಕುಮಾರ್ಗೆ. ಯಾಕೆಂದರೆ ಒಂದು ಚುನಾವಣೆ ಸಮಯದಲ್ಲಿ ಯಾರ್ಯಾರ ಮೇಲೆ ಯಾವ ರೀತಿ ಆರೋಪಗಳನ್ನ ಎಸ್ಕೊಂಡು ನೋಡೋಣ ನಿನ್ನ ಮುಂದಿನ ಚುನಾವಣೆಯಲ್ಲಿ ನೋಡ್ಕೊಂತೀನಿ, ಇಷ್ಟು ದಿನ ನೋಡಿಲ್ಲ ಅನ್ನೋ ಬೆದರಿಕೆಗಳನ್ನ ಯಾವ ರೀತಿ ಆಗ್ತಾ ಇದ್ರು ಅನ್ನೋದನ್ನ ನೋಡಿದ್ದೀವಿ. ಬಯಸಿ ಇದು ಕೂಡ ವಾಮಾಚಾರ ಮಾಡ್ತಾ ಇದ್ದೀರಾ, ನನಗೂ ಗೊತ್ತು, ನನಗೂ ಮಾಡೋದ್ರಲ್ಲಿ ನನಗೂ ಅನುಭವ ಇದೆ ಅನ್ನೋದನ್ನ ಅವರಾಗ ಅವರೇ ತೋರಿಸ್ಕೊಂತ ಇದ್ದಾರೆ. ಇವತ್ತು ನನಗೆ ಈಗ ಆಶ್ಚರ್ಯ ಅನ್ಸಿದೆ ಏನು ಗೊತ್ತಾ, ಬಿಜೆಪಿನೋ ಜೆ ಡಿ ಎಸ್ ಯಾವುದೋ ನಾಯಕರ ಮೇಲೆ ಏನೇ ಎಲಿಗೇಷನ್ಸ್ ಬಂದರೆ ಈಗ ವಾಮಾಚಾರನೋ ಪೆನ್ ಡ್ರೈವೋ ಇಂಥದ್ದೇನೋ ಪ್ರಕರಣಗಳಾದಾಗ ಎಕ್ಸ್ಪರ್ಟೆನ್ಸಿ ಅಂತ ಹೋಗೋದೇ ನೀವು ಡಿ ಕೆ ಶಿವಕುಮಾರ್ ಹತ್ರ ಬೆಟ್ ಮಾಡಿ ತೋರಿಸ್ತಿದ್ದೀರಲ್ಲ, ಇದ್ಯಾಕೆ? ಇಲ್ಲ ನೋಡಿ ಮೇಡಮ್, ಈಗ ಸಿ ಒಬ್ಬೊಬ್ರದ್ದು ಶಕ್ತಿ ಒಬ್ಬರದ್ದು ಒಂದೊಂದು ರೀತಿ ಇದೆ. ಅದರಲ್ಲಿ ಭವಿಷ್ಯ ನನಗನ್ಸುತ್ತೆ ಡಿ ಕೆ ಶಿವಕುಮಾರ್ದೇ ಇದೆಲ್ಲ ಒಂದು ಅಂತರಾಳದ ವಿಚಾರಗಳೆಲ್ಲ ಈಚೆಗೆ ಬರ್ತವೆ. ಈಗ ಭಾವನೆಗಳು ಹೆಂಗಿರುತ್ತೆ ಅದು ಈಚೆ ಬರೋದು ಅವ್ರು ಮಾತಾಡ್ದಾಗ್ಲೆ. ಅಂದರೆ ಒಳಗಡೆ ನೀವೇನೆಲ್ಲ ಅನ್ಕೊತಾ ಇರ್ತೀವಲ್ಲ, ಏನೆಲ್ಲ ಮಾಡ್ತಾ ಇರ್ತೀರಾ ಮಾಡಿದೀವಿ ಅಂತ ಅನುಭವ ಇರುತ್ತಲ್ಲ, ಆ ಅನುಭವದ ಮೇಲೆ ಇವೆಲ್ಲ ಹೊರಗಡೆ ಬರುವಂಥದ್ದು ಭವಿಷ್ಯ. ಅದು ಡಿ ಕೆ ಶಿವಕುಮಾರ್ ಅವ್ರನ್ನೇ ಕೇಳ್ಬೇಕು, ಯಾಕೆಂದ್ರೆ ಅವರು ನಡೆದ ಬಂದ ದಾರಿ ಭವಿಷ್ಯ ಯಾರೂ ನೋಡಿಲ್ಲ, ಅಂತ ದಾರಿಯಲ್ಲಿ ನಡೆದು ಬಂದಿರತಕ್ಕಂಥದ್ದು. ಈ ತರ ವಿಚಾರ ಎಲ್ಲ ಬಹಳ ಅನುಭವಿ ತರನೇ ಹೇಳ್ತಾ ಇದ್ದಾರೆ, ಭವಿಷ್ಯ ಇರ್ಬೋದೇನೋ. ಆದ್ರೆ ಇವತ್ತು ವಿರೋಧ ಪಕ್ಷದ ಮೇಲೆ ಹಾಕೋದ್ಕಿಂತ ಫಸ್ಟ್ ನೀವು ಅಧಿಕಾರಕ್ಕೆ ಬಂದ್ಮೇಲೆ ಇಡೀ ರಾಜ್ಯದಲ್ಲಿ ಏನಾಗಿದೆ, ಇವತ್ತಿನ ಪರಿಸ್ಥಿತಿ ಏನಾಗ್ತಾ ಇದೆ, ಮಳೆಗಾಲ ಬರ್ತಾ ಇದೆ, ಅದೇ ಬರಗಾಲ ಬಂದಾಗ ನೀವು
ನೀವೆಲ್ಲ ಜನರ ಪರವಾಗಿ ಎಷ್ಟೆಲ್ಲ ಕೆಲಸಗಳು ಮಾಡಿದ್ದೀರಾ, ಅದನ್ನ ಅಂಕಿಅಂಶ ಕೊಡಿ. ಇವತ್ತು ಒಬ್ಬ ನಿಷ್ಠಾವಂತ ಅಧಿಕಾರಿ ಆದಂಥ ಚಂದ್ರಶೇಖರ್ ಅವರು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಸುಮಾರು 90 ಕೋಟಿ 97 ಕೋಟಿ ಅಷ್ಟು ಯಾವುದೇ ಒಂದು ಪೇಪರಿನ ಅಂಕಿಅಂಶಗಳು ದಾಖಲೆಗಳು ಇಲ್ಲದಲೇ ನೀವು ಏಕಾಏಕಿ ಬೇರೆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತೀರಾ ಅಂದರೆ ನಿಮ್ಮ ರಾಜ್ಯ ಸರ್ಕಾರದ ದುರ್ಬಲತೆ ಎಷ್ಟಿದೆ ಅನ್ನೋದು ಇವತ್ತು ರಾಜ್ಯದ ಜನತೆ ಕಣ್ಣು ಕಾಣಿಸ್ತಾ ಇದೆ. ಯಾಕೆ ಅಂದರೆ ಮೇಡಮ್, ಒಂದು ಅಕೌಂಟಿಂದ ಒಂದು ಯಾವುದೇ ಒಂದು ಹಣ ಪಾವತಿ ಆಗುತ್ತೆ ಅಂದರೆ ಅದಕ್ಕೆ ಒಂದು ಕ್ರಿಯೋಯೋಜನೆ ಅಂತ ಇರುತ್ತೆ, ಒಂದು ಪ್ಲಾನಿಂಗ್ ಅಂತ ಇರುತ್ತೆ, ಆ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅನ್ನೋದು ಒಂದು ಫೋಟೋಸ್ ಇರುತ್ತೆ, ಮುಂದೆ ಏನು ಮಾಡ್ತೀವಿ ಅನ್ನೋ ವಿಚಾರನ ದುಡ್ಡು ಕೊಡೋದೆ ಅವಾಗ ಕೆಲಸ ಮುಗಿದ್ಮೇಲೆ. ಇಲ್ಲಿ ದುಡ್ಡನ್ನು ಬೇರೆ ಅಕೌಂಟ್ಗೆ ಹೋಗುತ್ತೆ, ಬೇರೆ ಬ್ರ್ಯಾಂಚಲ್ಲಿ ಅಕೌಂಟ್ ತೆಗಿತಾರೆ, ಅದರಿಂದ 5-6 ಅದು ಏನು ಆಂಧ್ರದಲ್ಲಿ ಹೋಗಿದೆ ಅಂತ ಸುದ್ದಿ ಬರ್ತಾ ಇದೆ, ತಮಿಳ್ನಾಡು ಬ್ಯಾಂಕಿಗೆ ಹೋಗಿದೆ ಅಂತ ಬರ್ತಾ ಇದೆ. ಅಂದರೆ ನಿಮ್ಮ ಆಡಳಿತ ಒಂದು ದುರ್ಬಲತೆ ಎಷ್ಟಿದೆ ಅಂದರೆ ಯಾರು ಎಲ್ಲಿ ಬೇಕಾದ್ರೂ ಅಮೌಂಟ್ ಟ್ರಾನ್ಸ್ಫರ್ ಮಾಡೋದಂತೆ ಇಟ್ ಈಸ್ ಈಸಿನಾ ಈ ಸರ್ಕಾರದಲ್ಲಿ. ಅಂದರೆ ನೀವು ಕಾಂಗ್ರೆಸ್ ಸರ್ಕಾರ ಬಂದರೆ ಭ್ರಷ್ಟಾಚಾರ ಅನ್ನೋದು ಕೂಪ ಆಗುತ್ತೆ ಅಂತ ಹೇಳ್ತಾ ಇದ್ರು. ಇವತ್ತು 1 ವರ್ಷ ಆದಮೇಲೆ, ಏಕೆಂದರೆ ಕಳೆದ 20ನೇ ತಾರೀಕು ಏನು 1 ವರ್ಷ ಆಯಿತು ನಿಮ್ಮ 136 ಈ ಕರ್ನಾಟಕ ಜನರ ಕೊಟ್ಟಂಥ ಸರ್ಕಾರ, ಇವತ್ತು ಒಂದು ದೊಡ್ಡ ಭ್ರಷ್ಟಾಚಾರ ಆಗಿ ಇವತ್ತು ಇಡೀ ದೇಶದಲ್ಲಿ ಕಾಂಗ್ರೆಸ್ ಬೆಳೆಸೋಕೆ ದುಡ್ಡು ಕಳಿಸ್ತಾರೆ ಅಂತ ನಾವು ಅವತ್ತಿನಿಂದಲೂ ಆರೋಪ ಮಾಡಿದ್ವಿ ಮೇಡಮ್. ಇದು ಆ ದುಡ್ಡು ಹೋಗಿದೆಯಾ? ಯಾಕೆಂದ್ರೆ ಇದಕ್ಕೆ ನೇರ ಹೊಣೆ ಸಿದ್ದರಾಮಯ್ಯನವರು ಮತ್ತೆ ಸಂಬಂಧಪಟ್ಟ ಇಲಾಖೆ ಬಿ ನಾಗೇಂದ್ರ ಅವರು. ಯಾಕೆ ಅಂದ್ರೆ ಒಂದು ಇಲಾಖೆನಲ್ಲಿ ಯಾವುದೇ ಒಂದು ಕಾರ್ಯಚಟುವಟಿಕೆಗಳು ನಡೆಯೋದು ಆ ಮಂತ್ರಿಗೆ ಸಂಬಂಧಪಟ್ಟಿಲ್ಲ ಅನ್ನೋ ವಿಚಾರ ಗೊತ್ತಿಲ್ಲ ಅಂದ್ರೆ ಅಲ್ಲಿ ಇರೋದಕ್ಕೆ ಅರ್ಹತೆನೇ ಇಲ್ಲ ಅವ್ರಿಗೆ. ಅವ್ರಿಗೆ ಗೊತ್ತಿರೋದ್ರಿಂದ ಎಲ್ಲವನ್ನು ಮುಚ್ಚಾಕೋದಕ್ಕೋಸ್ಕರ ಇವತ್ತು ನಾಗೇಂದ್ರ ಅವರೇ ಇವತ್ತಕ್ಕೆ ನೇರ ಹೊಣೆ ಜವಾಬ್ದಾರಿ ಹೆಚ್ಚಿ ಫಸ್ಟ್ ರಾಜೀನಾಮೆ ಕೊಡೋ ಕೆಲಸ ಮಾಡಬೇಕು. ಯಾಕೆಂದ್ರೆ ಇವ್ರಿಗೆ ಜನರ ಪರವಾಗಿ ಇವತ್ತು ಕೆಲಸ ಮಾಡ್ತೀವಿ ಅಂತ ಹೇಳಿ ಬಂದು ಇವತ್ತು ಜನರು ಕೊಟ್ಟಿರ್ತಕ್ಕಂಥ ತೆರಿಗೆ ಹಣವನ್ನು ಅವ್ರಿಗೆ ಇಷ್ಟ ಬಂದಂಗೆ ಖರ್ಚು ಮಾಡ್ಕೊಂಡು ಅವ್ರು ಇಷ್ಟ ಬಂದ ಅಧಿನಾಯಕಿ ಸೋನಿಯಾ ಗಾಂಧಿ ಅವರಿಗೆ ಕಳ್ಸಕ್ಕೆ ಪ್ಲಾನ್ ಮಾಡಿದ್ರ, ರಾಹುಲ್ ಗಾಂಧಿ ಅವ್ರಿಗೆ ಕಳ್ಸಕ್ಕೆ ಪ್ಲಾನ್ ಮಾಡಿದ್ರ, ಇಲ್ಲ ಚುನಾವಣೆಗಳ ಖರ್ಚು ವೆಚ್ಚಗಳಿಗೋಸ್ಕರ ಇವರೆಲ್ಲ ಖರ್ಚು ಮಾಡಕ್ಕೆ ಕಳ್ಸಿದ್ರ, ಇದು ನೀವು ಜನರಿಗೆ ಇವತ್ತು ಲೆಕ್ಕ ಕೊಡ್ಬೇಕಾಗಿರೋದು. ಲೆಕ್ಕ ಕೊಡಿ ಫಸ್ಟ್ ಕರ್ನಾಟಕ ಜನತೆಗೆ. ನಿಮ್ಗೆ ಇಷ್ಟ ಬಂದಂಗೆ ನೀವು ಯಾರಿಗೆ ಬೇಕಾದ್ರೂ ದುಡ್ಡನ್ನು ಕಳಿಸೋದೇ ಆದ್ರೆ ಭವಿಷ್ಯ ಈ ರಾಜ್ಯದಲ್ಲಿ ನಿಮ್ಮಂತ ಆಡಳಿತ ಅವಶ್ಯಕತೆನೇ ಇಲ್ಲ. ಯಾರು ಎಲ್ಲಿ ಬೇಕಾದ್ರೂ ಹಣವನ್ನು ಕಳಿಸ್ಬೋದು, ಯಾರು ಯಾರಿಗೆ ಅಕೌಂಟ್ ಬೇಕಾದ್ರೂ ಕಳಿಸ್ಬೇಕಾದ್ರೆ ಇದಕ್ಕೆ ನೀವು ಭ್ರಷ್ಟಾಚಾರ ಮಾಡ್ತಾ ಇರೋದಕ್ಕೆ ಕನ್ನಡಿಯಾಗಿ ಇವತ್ತು ಕಾಣ್ತಾ ಇದೆ. ಇವತ್ತು ಈ ಸರ್ಕಾರ ಒಂದು ದುರ್ಬಲ ಸರ್ಕಾರ, ಅಸಮರ್ಥ ಸರ್ಕಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ರೈಟ್ ಪುರಾಣಿಕ್ ಸರ್, ನೀವು ತಿಳಿಸಿ ನಿಮ್ಮ ಅನುಭವದಲ್ಲಿ ಈ ರಾಜಕೀಯ ಪಕ್ಷಗಳು ವಾಮಾಚಾರದ ಬಗ್ಗೆ ವಾಕ್ಸಮರವನ್ನ ಮಾಡಿದ್ದೇನಾದ್ರೂ ಇದೆಯಾ? ವಾಮಾಚಾರ ಮಾಡಿ ಪಕ್ಷ ಬಿದ್ದೋಗಿದ್ದೇನಾದ್ರೂ ಇದೆಯಾ ಸರ್? ಸ್ವಲ್ಪ ನೀವು ನಿಮ್ದು ಧ್ವನಿ ಕೇಳ್ತಾ ಇಲ್ಲ, ನಮ್ದು ಕೇಳ್ತಾ ಇದೆಯಾ? ರೈಟ್ ಸರ್, ನಿಮ್ಮ ಅನುಭವದಲ್ಲಿ ರಾಜಕೀಯ ಪಕ್ಷಗಳು ವಾಮಾಚಾರ ಮಾಡಿದ್ದೇನಾದ್ರೂ, ವಾಮಾಚಾರದ ಕುರಿತಂತೆ ವಾಕ್ಸಮರಗಳನ್ನ ಮಾಡಿದ್ದಿದ್ಯಾ, ಆರೋಪ ಪ್ರತ್ಯಾರೋಪಗಳನ್ನ ಮಾಡಿದ್ದೇನಾದ್ರೂ ಇದೆಯಾ ನೀವು ನೋಡಿದ ಹಾಗೆ ರಾಜಕೀಯ ಪಕ್ಷಗಳಿಗೆ ಈ ವಾಮಾಚಾರ ಮಾಡ್ಬಿಟ್ಟು ಯಾವ್ದು ಸರ್ಕಾರ ಬಿದ್ದದ್ದೇನಾದ್ರೂ ಇದೆಯಾ ಅಂತ? ಇಲ್ಲ ಇಲ್ಲ, ಇದೊಂದು ಅವೈಜ್ಞಾನಿಕವಾದ ಮತ್ತು ಬಾಲಿಷವಾದ ಒಂದು ರೀತಿಯಲ್ಲಿ ಪ್ರತಿಕ್ರಿಯೆ ಅಂತ ಹೇಳ್ಬೋದು. ಅವ್ರ ಹೇಳಿಕೆ ಅನ್ನೋಕ್ಕಿಂತ ಅವರು ಯಾವುದೋ ಒಂದು ಯಾವ ಉದ್ದೇಶದಿಂದ ಇದನ್ನ ಕರ್ನಾಟಕದ ಜನತೆಯ ಮುಂದೆ ಇದನ್ನ ಪ್ರಕಟಿಸಿದಾರೋ ಗೊತ್ತಿಲ್ಲ, ಮಾಧ್ಯಮದವರು ನೀವು ಕೇಳಬೇಕಾದನ್ನ. ನನ್ನ ಪ್ರಕಾರ ಯಾವುದೇ ಸರ್ಕಾರ ಜನರ ಒಂದು ಪ್ರಜಾಪ್ರಭುತ್ವದ ಆಯ್ಕೆಯ ಆಧಾರದ ಮೇಲೆ ಬಹುಮತ ಪಡೆದು ಅಧಿಕಾರಕ್ಕೆ ಬರ್ತಾರೆ. ಆ ಬಹುಮತವನ್ನು ಕಳೆದುಕೊಳ್ತಕ್ಕಂಥ ಪರಿಸ್ಥಿತಿ ಮಾಟ ಮಂತ್ರ ಈ ರೀತಿ ವಾಮಾಚಾರಗಳು ಅಥವಾ ಯಜ್ಞ ಯಾಗಾದಿ ಅವೆಲ್ಲ ಒಂದು ಪುರಾಣದ ಕಥೆಗಳಷ್ಟೇ, ಅವೆಲ್ಲ ಔಟ್ಡೇಟೆಡ್. ಇವತ್ತು ಚಂದ್ರಯಾನ, ಮಂಗಳಯಾನ ಮತ್ತೆ ನಾವು ಅನೇಕ ರೀತಿಯ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ತಾಂತ್ರಿಕ ಯುಗದಲ್ಲಿದ್ದೇವೆ. ಮತ್ತೆ ಪೆನ್ಡ್ರೈವ್ನ ಹಿಡ್ಕೊಂಡು ಒಂದು ಅಕ್ರಮ ಅಥವಾ ಅನ್ಯಾಯವನ್ನ ಅಥವಾ ಒಂದು ರಾಜಕಾರಣಿಗಳ ಕೆಟ್ಟ ನಡತೆಯನ್ನು ಎಕ್ಸ್ಪೋಸ್ ಮಾಡತಕ್ಕಂಥ ವೈಜ್ಞಾನಿಕ ಕಾಲದಲ್ಲಿ ಈ ರೀತಿಯ ಒಂದು ಏನು ಒಂದು ರೀತಿಯಲ್ಲಿ ಸಾರ್ವಜನಿಕರಿಗೆ ತಪ್ಪು ತಿಳುವಳಿಕೆಯನ್ನ ಅಥವಾ ಅವ್ರಿಗೆ ಒಂದು ರೀತಿಯಲ್ಲಿ ಸಾರ್ವಜನಿಕರಿಗೆ ನಗು ಬರುತ್ತೆ, ಮೆಜಾರಿಟಿ ಪೀಪಲ್ ವಿಲ್ ಡೆಫಿನೆಟ್ಲಿ ಲಾಫ್ ಅಟ್ ಇಟ್, ಇದು ಯಾಕೆ ಯಾವ ಉದ್ದೇಶಕ್ಕೆ ಅಂತಕ್ಕಂಥದ್ದು. ಅದಕ್ಕೆ ಉದ್ದೇಶ ಅವ್ರಿಗೆ ಗೊತ್ತು. ನಾವು ಕರ್ನಾಟಕ ಜನತೆ ನೀವು ಆರಂಭದಲ್ಲಿ ಹೇಳಿದ ಹಾಗೆ ಅಭಿವೃದ್ಧಿ ನಮ್ಮ ಸಮಸ್ಯೆಗಳು ಈಗಿರ್ತಕ್ಕಂಥ ಸಮಸ್ಯೆಗಳು ಮತ್ತೆ ಜನರಿಗೆ ಇರ್ತಕ್ಕಂಥ ಸಮಸ್ಯೆಗಳಿದೆ ಅವುಗಳನ್ನ ಪರಿಹಾರ ಮಾಡೋದ್ರಲ್ಲಿ ಬೆಂಗಳೂರು ನಗರದಲ್ಲಿ ಅನೇಕ ರೀತಿಯ ಸೌಲಭ್ಯ ಕೊಡ್ತಕ್ಕಂಥ ಗಣಿಗಾರಿಕೆ ಜವಾಬ್ದಾರಿ ಸರ್ಕಾರಕ್ಕಿದೆ. ಮತ್ತು ಭ್ರಷ್ಟಾಚಾರ ರಹಿತವಾದ ದಿನನಿತ್ಯದ ಕಾರ್ಯಕ್ರಮಗಳಲ್ಲಿ ಸರ್ಕಾರದ ಸೇವೆಗಳನ್ನ ಜನರಿಗೆ ನೀಡತಕ್ಕಂಥದ್ದಿದೆ. ಮತ್ತು ಯಾವುದೇ ರೀತಿಯ ಈ ಒಂದು ಅಪಪ್ರಚಾರ ಅಥವಾ ವಾಮಾಚಾರಗಳಿಗೆ ನೆಪ ಕೊಡದೆ ನೀವು ನಿಮ್ಮ ಸರ್ಕಾರದ ಸಾಮರ್ಥ್ಯವನ್ನ ಆಡಳಿತ ಒಳ್ಳೆ ಗುಡ್ ಅಡ್ಮಿನಿಸ್ಟ್ರೇಷನ್ ಗುಡ್ ಗವರ್ನೆನ್ಸ್
ಈ ರೀತಿಯಲ್ಲಿ ನೀವು ಕೊಂಡೊಯ್ಯಬೇಕೆ ಹೊರತು ಈ ರೀತಿ ಯಾರೋ ಮಾಟ ಮಾಡಿಸಿಲ್ಲ. ಅದರಿಂದ ಏನ್ ಪ್ರಯೋಜನ ನಮಗಂತೂ, ಜನರಿಗೆ ಏನ್ ಪ್ರಯೋಜನ ಇಲ್ಲ, ಚರ್ಚೆಗೂ ಇದು ಆಳವಾದ ವಿಷಯವಲ್ಲ. ಆಕ್ಚುಲಿ ಈ ಟಾಪಿಕ್ ಒಂದ್ ರೀತಿಯಲ್ಲಿ ಒಂದು ಅಸಹ್ಯ ಬರ್ತಕ್ಕಂಥ ಟಾಪಿಕ್ ಅಂತ ನನ್ನ ಪ್ರಕಾರ. ಯಾಕಂದ್ರೆ ದೇವರ ಮೇಲೆ ನಂಬಿಕೆ ಬೇರೆ, ವಾಮಾಚಾರ ಮತ್ತೆ ಈ ರೀತಿಯ ನೆಗೆಟಿವ್ ಇರತಕ್ಕಂಥದ್ದು ಇದೆಯಲ್ಲ ಮಾಟ ಮಂತ್ರ, ಅದು ಪ್ರಜಾಪ್ರಭುತ್ವಕ್ಕೆ ವಿರೋಧಿಯಾದದ್ದು. ಪ್ರಜಾಪ್ರಭುತ್ವದಲ್ಲಿ ಯಾವುದೇ ಒಂದು ಸರ್ಕಾರ ಆಡಳಿತ ನಡೆಸಬೇಕಾದ್ರೆ ಅದನ್ನು ಜವಾಬ್ದಾರಿಯುತವಾಗಿ, ವೈಜ್ಞಾನಿಕವಾಗಿ ಮತ್ತು ಕಾನೂನಿನ ಆಧಾರದ ಮೇಲೆ ಜನರ ಸಮಸ್ಯೆಗಳಿಗೆ ಅವರು ಏನು ಹೊಸ ಪಾಲಿಸಿಗಳನ್ನು ಕೊಡ್ತಾ ಇದ್ದಾರೆ ಅವುಗಳು ಒಂದು ರೀತಿಯಲ್ಲಿ ಪ್ರಾಮಾಣಿಕವಾಗಿ ಇಂಪ್ಲಿಮೆಂಟ್ ಆಗಿದೆಯೋ ಇಲ್ಲೋ, ಈ ರೀತಿಯಲ್ಲಿ ಅದನ್ನು ನೋಡ್ಕೊಂಡು ಹೋಗುತ್ತೆ. ಈ ರೀತಿ ಬಹುಶಃ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳನ್ನು ಸೇರಿ ಮಾಟ ಮಂತ್ರ ಮಾಡ್ತಾರೆ ಅಂತ ಹೇಳುದನ್ನ ಆ ರೀತಿಯ ಒಂದು ಮಾತನ್ನ ಕರ್ನಾಟಕ ಜನ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಇಂತಹ ಮಾತುಗಳನ್ನ ನೀವು ಮುಂದೆ ಆಡಬಾರದು ಅಂತಕ್ಕಂತ ಮನವಿಯನ್ನ ಜನರು ಮಾಡ್ತಾರೆ. ಬಹುಶಃ ನಾನು ವೈಯಕ್ತಿಕವಾಗಿ ಈ ಒಂದು ಸರ್ಕಾರದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಆಗ್ಲಿ ಮತ್ತೆ ಉಪಮುಖ್ಯಮಂತ್ರಿಗಳ ಈ ರೀತಿಯ ಭಯ ಬಿಟ್ಬಿಡಿ, ಈ ರೀತಿ ಎದುರೋದನ್ನು ಬಿಟ್ಬಿಡಿ, ನಿಮ್ ಕೆಲಸ ನೀವು ಮಾಡಿ, ವಿರೋಧ ಪಕ್ಷದವರು ನಿಮ್ಮನ್ನ ಎತ್ತಿ ತೋರಿಸಬಹುದು ಟೀಕೆ ಟಿಪ್ಪಣಿಗಳು, ಅದನ್ನು ಸ್ವಾಗತಿಸಿ. ಯಾಕಂದ್ರೆ ಇಸ್ ಅನ್ ಓಪನ್ ಸೊಸೈಟಿ, ಒಂದು ಮುಕ್ತವಾದ ಸಮಾಜ, ಮುಕ್ತವಾದ ಪ್ರಜಾಪ್ರಭುತ್ವ, ಆರೋಗ್ಯಕರವಾದ ಪ್ರಜಾಪ್ರಭುತ್ವ ನಮ್ಮ ಈ ಒಂದು ಜೀವನದಲ್ಲಿ ನಮ್ಗೆ ಮಾರ್ಗದರ್ಶನ ಕೊಡ್ತಾ ಇದೆ. ಅದನ್ನ ಕಳ್ಕೊಳ್ಬೇಡಿ, ಈ ರೀತಿಯ ನೆಪಗಳನ್ನ ಹೇಳ್ಬೇಡಿ, ಅಥವಾ ಒಂದು ರೀತಿಯಲ್ಲಿ ಜನರಿಗೆ ದಿಕ್ ತಪ್ಪಿಸ್ತಕ್ಕಂಥ ವಿಚಾರಗಳನ್ನ ಜನರ ಮುಂದೆ ಚರ್ಚೆಗೆ ಡೈವರ್ಟ್ ಮಾಡ್ಲಿಕ್ಕೆ ತರಬೇಡಿ ಅಂತಕ್ಕಂಥದ್ದು ನನ್ನ ಒಂದು. ಗೊತ್ತಾಯ್ತು ನೋಡಿ, ರಾಜ್ಯದಲ್ಲಿ ರೈತರ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ, ಬಿತ್ತನೆ ಬೀಜ ಏನಿದೆ ಅದರ ಬೆಲೆ ಏರಿಕೆಯಾಗಿದೆ. ಹೆಂಗಪ್ಪ ಬಿತ್ತನೆ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾರೆ. ಕಳೆದ ಒಂದು ವರ್ಷ ಬರಗಾಲ, ಬಂದಂತಹ ಮಳೆ ಇದೆಯಲ್ಲ, ಆ ಮಳೆ ಇನ್ನೂ ಭೂಮಿ ತಾಯಿ ಇಂಗಿಸ್ಕೊಳ್ಳಿಲ್ಲ. ಇಂಥ ಸಂದರ್ಭದಲ್ಲಿ ಹೆಂಗಪ್ಪ ನಾನು ಕೃಷಿ ಚಟುವಟಿಕೆ ಮಾಡೋದು ಅಂತ ಬೇಕಾದಷ್ಟು ಸಾಲ ಮಾಡಿಕೊಂಡಿದ್ದಾರೆ. ಇನ್ನು ಸಕ್ಕರೆ ಕಾರ್ಖಾನೆಗಳಿಂದ ಬಹಳ ಮುಖ್ಯವಾಗಿ ಬೇಕಾದಷ್ಟು, ಸುಮಾರು 614 ಕೋಟಿ ಬಾಕಿ ಉಳಿಸ್ಕೊಂಡಿದ್ದಾರೆ. ಆ ಕಬ್ಬು ಬೆಳೆಗಾರರಂತೂ ಅತಂತ್ರ ಪರಿಸ್ಥಿತಿ. ನೀರಿಗಾಗಿ, ಮೂಲಭೂತ ಸೌಕರ್ಯಕ್ಕಾಗಿ ನಿತ್ಯ ಹೋರಾಟಗಳು ನಡೀತಾ ಇದ್ದಾವೆ. ಇದೆಲ್ಲದರ ನಡುವೆ ಎಷ್ಟು ಚೆನ್ನಾಗಿ ನೋಡಿ ಜನಸಾಮಾನ್ಯರನ್ನ ಮೂರ್ಖರನ್ನಾಗಿಸ್ತಾರೆ, ಸಬ್ಜೆಕ್ಟ್ನ ನೋಡಿ ಹೆಂಗೆ ಡೈವರ್ಟ್ ಮಾಡಿಬಿಡ್ತಾರೆ. ಇಂಥ ರಾಜಕಾರಣಿಗಳ ಚಾಣಾಕ್ಷತನಕ್ಕೆ ಹ್ಯಾಟ್ಸ್ ಆಫ್ ಅಂತ ಹೇಳಲೇಬೇಕು. ರಾಜ್ಯದಲ್ಲಿ ಜ್ವಲಂತ ಸಮಸ್ಯೆಗಳಿರಬೇಕಾದ್ರೆ ಇವತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ಮಾತಾಡ್ತಿರೋದು ವಾಮಾಚಾರದ ಬಗ್ಗೆ. ಶತ್ರು ಭೈರವಿ ಯಾಗ ಅಂತೆ, ಜನರನ್ನು ಎಷ್ಟು ಚೆನ್ನಾಗಿ ದಿಕ್ಕು ತಪ್ಪಿಸ್ಬೋದಲ್ವ? ಎಂಥ ಮೂರ್ಖರನ್ನ ಮಾಡುವಂಥ ಚಾಣಾಕ್ಷತನ, ಇದಕ್ಕೇನು ಹೇಳಬೇಕು ಅನಿಲ್ ಅವರೇ? ನೋಡಿ ಮೇಡಮ್, 17 ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಬಿತ್ತನೆ ಬೀಜ ಕೊರತೆ ಇದೆ ಅಂತೆ, ಅದಾದ್ಮೇಲೆ ರಸಗೊಬ್ಬರ ಕೊರತೆ ಇದೆ, ಆಮೇಲೆ ಜನಗಳಿವಾಗ ಈ ವರ್ಷ ವಿಶೇಷವಾಗಿ ಬಿತ್ತನೆ ಬೀಜ ತೊಗೊಳೋಕ್ಕೂ ದುಡ್ಡಿಲ್ಲ. ಯಾಕಂದರೆ 250 ರೂಪಾಯಿ ಇದ್ದಿದ್ದು ಏನೋ ಕೊಬ್ಬರಿನ ಏನೋ ಹೇಳ್ತಾರೆ ಅದಕ್ಕೆ, ಅದು ಇವತ್ತು 548 ರೂಪಾಯಿಗೆ ಹೋಗಿದೆ. ಸೊ ಬಿತ್ತನೆ ಬೀಜ ಕೆ ಜಿ ಇದರಲ್ಲಿ ಹೇಳೋದು, ನಿಮಗೆ ರಾಜ್ಯದಲ್ಲಿ ಬಿತ್ತನೆ ಬೀಜ ಸರಿಯಾಗಿ ಕೊಡೋದಿಕ್ಕೆ ಆಗ್ತಿಲ್ಲ. ಇವರ ಏನು ಸಚಿವರಿದ್ದಾರೆ, ಅವರು ಮಾರ್ಚ್ ಎಂಡಲ್ಲೇ ಇದನ್ನ ಕ್ರೋಡೀಕರಿಸಿ ಇಟ್ಕೊಂಡು, ಸಿದ್ದರಾಮಯ್ಯ ಅವರು ಬೇರೆ ಸ್ಟೇಟ್ ಜೊತೆ ಕಂಪೇರ್ ಮಾಡಿ ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮಲ್ಲಿ ಬಿತ್ತನೆ ಬೀಜದ ಬೆಲೆ ಬಹಳ ಕಡಿಮೆ ಇದೆ. ಒಳ್ಳೆಯದು, ತುಂಬ ಒಳ್ಳೆಯದು. ಆದರೆ ಇವಾಗ ಫೋರ್ಕಾಸ್ಟ್ ರಿಪೋರ್ಟ್ ಬಂದಿದೆ, 15ನೇ ತಾರೀಕಿಂದ ಫಸ್ಟ್ ವೀಕ್ ಆಫ್ ಜೂನಿಂದ 15ನೇ ತಾರೀಕು ತನಕ ತುಂಬ ಹೆಚ್ಚು ಮಳೆ ಆಗೋ ಸಂಭವ ಇದೆ ಕರ್ನಾಟಕದಲ್ಲಿ. ಈಗಾಗಲೇ ಕೇರಳದಲ್ಲಿ ಪ್ರಾರಂಭವಾಗಿದೆ, ಕೇರಳದಲ್ಲಿ ಸುಮಾರು ಜಾಗಗಳಲ್ಲಿ ಭೂಕುಸಿತ ಆಗ್ತಿದೆ, ಕರ್ನಾಟಕದಲ್ಲಿ ಅದಕ್ಕಿಂತ ಹೆಚ್ಚಾಗುತ್ತೆ, ಉತ್ತರ ಕರ್ನಾಟಕದಲ್ಲಿ ಇನ್ನೂ ಹೆಚ್ಚಾಗುತ್ತೆ, ಕೃಷ್ಣಾ ನದಿ ನೀರು ಊರಿಗೆಲ್ಲ ಬರುತ್ತೆ ಅಂತೇಳಿ ಫೋರ್ಕಾಸ್ಟ್ ಮಾಡಿದ್ದಾರೆ. ಯಾಕಂದರೆ 4 ವರ್ಷದಿಂದ ಮಳೆ ಇರಲಿಲ್ಲ, ಈ ಸತಿ ಅತಿ ಹೆಚ್ಚು ಮಳೆ ಆಗುವಂಥ ಸಂಭವ ಇದೆ. ಇವರು ಒಂದು ಜಾಗದಲ್ಲಿ ಕೂತ್ಕೊಂಡು ಎಲ್ಲ ಟಿವಿಯವ್ರನ್ನ ಮುಂದೆ ಕೂರಿಸ್ಕೊಂಡು ಏನೋ ಮಾತಾಡ್ತಾರೆ ಅಂದರೆ ಲೆಕ್ಕ ಹಾಕ್ಕೊಂಡು, ಇವತ್ತು ಇಡೀ ರಾಜ್ಯದ ಟಿವಿ ಚಾನೆಲ್ಗಳು ಒಂದು ದಿಕ್ಕಿಗೆ ಆಸನ್ ದಿಕ್ಕಿಗೆ ತಿರುಗಿ ನಿಂತಿದೆ, ಜನಗಳನ್ನ ಹೇಳೋರು ಕೇಳೋರಿಲ್ಲ. ಮೇಡಮ್, ಇವತ್ತು ಇನ್ನೊಂದು ಹೊಸ ಒಂದು ವರದಿ ಬರ್ತಾ ಇದೆ, ಇನ್ನು ಅದು ಗೋಪ್ಯವಾಗಿದೆ, ಅದಾನಿ ಕಂಪನಿಗೆ ಕರ್ನಾಟಕದ ಗ್ಯಾಸ್ ಕನೆಕ್ಷನ್ನ ಕೊಡ್ತಾ ಇದ್ದಾರೆ ಅಂತ. ಇದೇ ಕಾಂಗ್ರೆಸ್ ಸರ್ಕಾರ ಅದಾನಿ ಕಂಪನಿ ವಿರುದ್ಧವಾಗಿ ಮಾತಾಡ್ತಾ ಇತ್ತು, ಇವತ್ತು ತೆಲಂಗಾಣದಲ್ಲಾಗಿದೆ, ಇದು ಕರ್ನಾಟಕಕ್ಕೆ ಬರ್ತಾ ಇದೆ. ಯಾಕೆ ಬರ್ತಾ ಇದೆ ಅನ್ನೋದಕ್ಕೆ ನಾನು ಒಂದು ಚಿಕ್ಕ ಉದಾಹರಣೆ ಕೊಡ್ತೀನಿ. ಇವರು ಉಡುಪಿ ಏನು ಪವರ್ ಕಾರ್ಪೊರೇಷನ್ ಇದೆಯಲ್ಲ, ಇವರು ಇದ್ದಾಗ ನಮ್ಮ ಡಿ ಕೆ ಶಿವಕುಮಾರ್ ಪವರ್ ಮಿನಿಸ್ಟರ್ ಆಗಿದ್ದಾಗ ಅದಾನಿ ಕಂಪನಿಯ ಆಡಳಿತಕ್ಕೆ ಹೋಯ್ತದು, ಆಳ್ವಿಕೆಗೆ ಹೋಯ್ತು ಉಡುಪಿ ಪವರ್ ಕಾರ್ಪೊರೇಷನ್. ಈ ಸಂಬಂಧ ಇದೆಯಲ್ವಾ, ಇವರಿಬ್ಬರ ಗೆಳೆತನ ಇದೆಯಲ್ಲ, ಮುಂದುವರೆದ ಭಾಗವಾಗಿ ಇವತ್ತು ಇಡೀ ಕರ್ನಾಟಕದ ಗ್ಯಾಸ್ ಕನೆಕ್ಷನ್ ಅಂತ ಹೇಳ್ತಾರೆ, ಮನೆ ಮನೆಗೆ ಗ್ಯಾಸ್ ಕೊಡೋದು ಕನೆಕ್ಷನ್ ಇದೆಯಲ್ಲ, ಅದು ಅದಾನಿ ಕಂಪನಿಗೆ ಹೋಗ್ತಿದೆ. ಇವ್ರು ಏನಾಯಿತು ಅಂದರೆ, ಇವತ್ತು ತನಕ ಈ ಜಾಗದ ತನಕ ಏನಾಗ್ತಾ ಇತ್ತು, ಹಿಂದಿನ ದಿನ ನಾನು ಹೇಳ್ತಿದ್ದೆ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇದ್ರು, ಏನೇನು 6-7 ನಿಮಗೆ 5 ಫ್ರೀಗಳನ್ನ ಕೊಟ್ಕೊಂಡು ಗ್ಯಾರಂಟಿಗಳನ್ನ ಕೊಟ್ಕೊಂಡು ಜನ ಮನಸ್ಸು ಗೆಲ್ಲಕ್ಕೆ ಹೋಗಿದ್ರು. ಇವತ್ತೇನಾಗಿದೆ ಅಂದರೆ, ನೋಡಪ್ಪ ನಿನಗೆ ಕೊಟ್ಟಾಯಿತು, ನೀನು
ನಿನ್ನ ಜಾಗದಲ್ಲಿ ಇದ್ಬಿಡು. ಇನ್ನು ನಮ್ಮ ಸಮಯ ಇನ್ನು 4 ವರ್ಷ ಏನಿದೆಯಲ್ಲ, ನಾವೇನೇನು ಖರ್ಚುಗಳು ಮಾಡಿದ್ದೀವಿ ಎಲೆಕ್ಷನ್ಗೆ ಅದನ್ನೆಲ್ಲ ದುಡ್ಕೊಳ್ಳೋಂಥ ಸಮಯ ಅಂತೇಳಿ ಹೋಗ್ತಿದ್ದಾರೆ. ಆಮೇಲೆ ಈ ಹೊಸ ಯುಗದ ರಾಜಕೀಯ ಇದೆಯಲ್ಲ ಮೇಡಮ್, ಮೊದಲಂಗೆ ನೀವು ಒಂದು ಸೂಟ್ ಕೇಸಲ್ಲ ಮುಗಿಯೋಂಥ ರಾಜಕೀಯ ಅಲ್ಲ ಇವತ್ತು. ಇವತ್ತು ಏನು ಗೊತ್ತಾ, ಸಾವಿರಾರು ಕೋಟಿಗಳ ಲೆಕ್ಕಾಚಾರಗಳು ನಡೆಯುತ್ತೆ. ಒಬ್ಬ ಮುಖ್ಯಮಂತ್ರಿ ಆಗಿರಲಿ ಉಪಮುಖ್ಯಮಂತ್ರಿ ಆಗಿರಲಿ, ಅವ್ರ ಬಾಬಾ ಅಕೌಂಟಿಂಗ್ ಸ್ಟಾರ್ಟ್ ಆಗೋದು 5,000 ಕೋಟಿ 6,000 ಕೋಟಿಯಿಂದ. ಸೊ ನಿಮಗೆ ಚಿಕ್ಕ ಚಿಕ್ಕ ವಿಷಯಗಳ ಬಗ್ಗೆ ಯಾವುದೇ ಆಸಕ್ತಿ ಇರಲ್ಲ. ಚಿಕ್ಕ ವಿಷಯ ಅಂದರೆ ನಾನು ಯಾವುದು ಹೇಳ್ತಿದ್ದೀನಿ ಅಂದರೆ, ಜನಸಾಮಾನ್ಯನಿಗೆ 1 ಕೆಜಿ ನಿಮಗೆ ಬಿತ್ತನೆ ಬೀಜ ತೊಗೊಳಕ್ಕಾಗ್ತಿಲ್ಲ ಅಲ್ವಾ, ಅಲ್ಲಿ ಉಳುಮೆ ಮಾಡೋಕ್ಕಾಗ್ತಾ ಇಲ್ಲ. ರೈತರು ಈ ವರ್ಷ ಈ ವಾಮಾಚಾರ ಅಂತ ಏನು ಮಾತಾಡ್ತಿದ್ದಾರೆ, ಅದರಿಂದ ಸಾವಿರಾರು ಜನ ರೈತರು ಸಾಯ್ತಾರೆ ಈ ವರ್ಷ. ಇದ್ರ ಬಗ್ಗೆ ಇವರು ಇನ್ನೂ ಯೋಚನೆನೇ ಮಾಡಿಲ್ಲ. ಅಂದರೆ ಇವರು ವೈಜ್ಞಾನಿಕವಾಗಿ ಸರ್ಕಾರ ನಡೆಸ್ತಿಲ್ಲ. ಇವರು ಸಹ ಈ ವಾಮಾಚಾರ ಇವುಗಳನ್ನ ನಂಬಿಕೊಂಡೇ ಬಂದಿದ್ದಾರೆ ಇಲ್ಲಿ ತನಕ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾವತ್ತೂ ನೀವು ವೈಜ್ಞಾನಿಕವಾಗಿ ಯೋಚನೆಗಳನ್ನ ಮಾಡೋದಿಲ್ಲ, ನೀವು ಇದರಿಂದ ದುಂಬಾಲು ಬೀಳ್ತೀರ. ಇವತ್ತೇನು ಅಂದರೆ ಚೀಟಿ ತಗೊಂಡು ಓದ್ತಾ ಇದ್ದಾನೆ ಇನ್ನೊಬ್ಬ ಏನು ಮಾಡ್ತಾನೆ ಇನ್ನೊಬ್ಬ ಏನು ಮಾಡ್ತಾನೆ ಅಂತ. ಅದಕ್ಕೆ ಹೇಳೋದು, ಈ ಪೊಲಿಟಿಕಲ್ ಸಿಸ್ಟಮಲ್ಲಿ ಆದಷ್ಟು ನೀವು ವೈಜ್ಞಾನಿಕವಾಗಿ ಚಿಂತನೆ ಮಾಡೋರು ಗೆದ್ದು ಬರಬೇಕು. ಅವರಿಗೆ ಏನು 5 ವರ್ಷ ಅಧಿಕಾರದಲ್ಲಿರ್ತಾರೆ, ಅಷ್ಟೂ ದಿನವೂ ಸಹ ಅವ್ರನ್ನ ಯೋಚನೆ ಮಾಡ್ತಿರ್ತಾರೆ. ಅಂದರೆ ಬಡವರು ಯಾವ ಥರ ಕಷ್ಟಪಡ್ತಿದ್ದಾರೆ, ದಿನ ಒಂದೊತ್ತು ಊಟಕ್ಕೆ ಅವರಿಗೆ ಇದೆಯೋ ಇಲ್ವೋ. ಇವರುಗಳೆಲ್ಲ ಏನಂದರೆ ಗಂಜಿ ಈ ಕೇಂದ್ರಗಳನ್ನ ಪ್ರಾರಂಭ ಮಾಡೋದು ಹೆಂಗೆ ಅಂತ ಯೋಚನೆ ಮಾಡ್ತಿರ್ತಾರೆ ಬಿಟ್ಟು, ಅವ್ರುಗಳನ್ನ ಹೆಂಗೆ ಈಗ ಬೇರೆ ಜಾಗಕ್ಕೆ ಒಕ್ಲಪ್ಸೋದು, ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ ಮುಂದೆ ಬರೋ ಮಳೆಯಲ್ಲಿ ಅನ್ನೋದನ್ನ ಯಾವುದು ಯೋಚನೆ ಮಾಡ್ತಿಲ್ಲ ಅನ್ನೋದನ್ನ ಸೀದಾ ಸೀದಾ ಕಾಣ್ತಾ ಇದೆ. ರೈಟ್, ಆಡಳಿತ ಪಕ್ಷದ ಹಣೆ ಬರಹ ಹಿಂಗೆ ಅಂತ ನೀವು ಆಗಾಗ ಹೇಳ್ತಿರ್ತೀರಿ. ಕಡೇ ಪಕ್ಷ ಜನಸಾಮಾನ್ಯರಿಗೆ ವಿಶ್ವಾಸ ಏನು ಗೊತ್ತಾ, ವಿರೋಧ ಪಕ್ಷ ಬಲವಾಗಿರಲಿ ಪ್ರಶ್ನೆ ಮಾಡಲಿ, ನೀವು ಸೇರಿದ ಹಾಗೆ ಅಂದರೆ ಬಿ ಜೆ ಪಿಯ ವಿಜಯೇಂದ್ರವರು ಮಧು ಬಂಗಾರಪ್ಪ ಅವ್ರಿಗೆ ಯುವ ಮೋರ್ಚಾ ಕಡೆಯಿಂದ ಹೇರ್ ಕಟ್ಟಿಗೆ ಬೇಕಾದ್ರೆ ತಿಂಗಳು ತಿಂಗಳು ದುಡ್ಡು ಕಳಿಸ್ತೀವಿ ಅನ್ನುವಂಥ ಬಾಲಿಶ ಹೇಳಿಕೆಗಳನ್ನು ಕೊಟ್ಕೋತಾ ಕೂತ್ಕೊಂಡ್ರೆ ಪ್ರಬಲ ವಿರೋಧ ಪಕ್ಷ ಪ್ರಬಲವಾಗಿ ಪ್ರತಿಭಟಿಸೋದು, ಜನಸಾಮಾನ್ಯರ ಹಿತದೃಷ್ಟಿಯಿಂದ ವಿರೋಧ ಪಕ್ಷದ್ದು ಒಂದು ಕಾಂಟ್ರಿಬ್ಯೂಷನ್ ಇರುತ್ತಲ್ಲ, ಅದು ಯಾವ ಮಟ್ಟದಲ್ಲಿದೆ? ನಾವಿವತ್ತು ಏನು ಇಡೀ ರಾಜ್ಯದಲ್ಲಿ ನಡೀತಾ ಇರೋಂಥ ಘಟನೆಗಳನ್ನ ಇವತ್ತು ಸರ್ಕಾರಕ್ಕೆ ಗಮನ ಸೆಳೆಯುವಂಥ ಕೆಲಸ ಮಾಡ್ತಾ ಇರೋದು ಏನೇನಿದ್ರೆ ಅದು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ ಇದು ಟೀಮ್. ಯಾಕೆಂದ್ರೆ ಏನು ಸ್ಟಾರ್ಟಿಂಗ್ ಇಂದಲೂ ಒಂದು ಗ್ಯಾರಂಟಿ ವಿಚಾರದಲ್ಲಿ ಇರ್ಬೋದು, ಏನು ಚುನಾವಣೆ ಮುಂಚೆ ಗ್ಯಾರಂಟಿಗೆ ಯಾವ ಟರ್ಮ್ಸ್ ಅಂಡ್ ಕಂಡೀಷನ್ ಇರಲೇ ಇಲ್ಲ. ಆ ಟರ್ಮ್ಸ್ ಅಂಡ್ ಕಂಡೀಷನ್ ತಂದಾಗ್ಲೂ ನೀವು ಹೇಳಿರ್ಲಿಲ್ಲ ಸರಿಯಾಗಿ ನೀವು ಹೇಳಿದಂತ ಕೊಡಿ ಅಂತ ಹೇಳಿದ್ರು ಇವ್ರು ಕೊಡೋಂಥ ಕೆಲಸ ಮಾಡಲಿಲ್ಲ. ಇದಾದ್ಮೇಲೆ ಏನು ಸರ್ಕಾರ ನಾವು ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೀವಿ ಎಲ್ಲ ಬಡವರಿಗೂ ದುಡ್ಡು ಕೊಡ್ತಾ ಇದ್ದೀನಿ ಅಂತೇಳಿ ಬೇರೆ ಕೆಲಸ ಕಾರ್ಯಗಳನ್ನ ಮರ್ತೇ ಬಿಟ್ರು ಮೇಡಮ್. ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಾಗಲಿ ಒಂದೆಲ್ಲ ಒಂದ್ ಕಡೆ ಇವತ್ತು ಬೆಂಗಳೂರು ರಸ್ತೆ ಗುಂಡಿಗಳೆಲ್ಲ ಓಪನ್ ಆಗಿದ್ದಾವೆ, ಯಾರು ಬರ್ತೀರಾ ಬನ್ನಿ ಅಂತ ಕಾಯಂತ ಸ್ಥಿತಿಯಲ್ಲಿ ನಿಂತಿದ್ದಾವೆ. ಇದನ್ನ ಮುಚ್ಚ ಕೆಲಸಕ್ಕೂ ಸರ್ಕಾರ ಈ ಕಡೆ ಗಮನ ಹರಿಸಂತಿದ್ದಿಲ್ಲ. ಅಂದ್ರೆ ಇದು ಒಂದು ಕುರುಡ ಮತ್ತೆ ಕಿವುಡ ಸರ್ಕಾರ ಅಂತ ಹೇಳಕ್ ಇಷ್ಟಪಡ್ತೀನಿ ಮೇಡಮ್. ಯಾಕೆಂದ್ರೆ ಸರಿಯಾದ ರೀತಿಯಲ್ಲಿ ರಾಜ್ಯಕ್ಕೆ ಏನಾಗಬೇಕು, ರಾಜ್ಯದ ಭಾವನೆಗಳು ಏನಿದೆ, ರಾಜ್ಯದ ಜನರು ಯಾವ ಕಷ್ಟದಲ್ಲಿದ್ದಾರೆ, ಇದ್ಯಾವುದು ಇವರು ಯಾವುದನ್ನು ಅನಲೈಸ್ ಮಾಡ್ತಲಿಲ್ಲ, ಅದಕ್ಕೆ ಪರಿಹಾರ ರೂಪವಾಗಿ ಯಾವುದನ್ನು ಕ್ರಮ ಕೈಗೊಂಡಿಲ್ಲ ಇಲ್ಲಿವರೆಗೂ. ನಾವು ಗ್ಯಾರಂಟಿ ಕೊಟ್ಬಿಟ್ಟಿದ್ವಿ, ಮಾತೆತ್ತಿದ್ರೆ ನಾವು ಎಲ್ಲದಕ್ಕೂ ಗ್ಯಾರಂಟಿ ಕೊಟ್ಬಿಟ್ಟಿದ್ವಿ, ನೀವೇನು ಕೇಳಬೇಡಿ. ಆ ಮಟ್ಟಕ್ಕೆ ಬಂದಿದೆ, ನೀವು ಗ್ಯಾರಂಟಿ ಕೊಟ್ಟಿದ್ದೀರಾ ಸ್ವಾಮಿ? ಗ್ಯಾರಂಟಿ ಒಂದು ಭಾಗ ಆದ್ಮೇಲೆ ಬೇರೆ, ಯಾಕೆಂದ್ರೆ ಒಂದು ಸರ್ಕಾರ 5 ವರ್ಷದಲ್ಲಿ ನಾವು ಮುಂದೆ ಏನು ಮಾಡಬೇಕು ಅನ್ನೋದು ಒಂದು ಪ್ಲಾನಿಂಗ್ ಇರುತ್ತೆ. ಆ ಪ್ಲಾನಿಂಗ್ ಯೋಜನೆಗಳನ್ನ ಏನೇ ರೂಪಿಸಿದೀವಿ ಅಂತ ಹೇಳ್ಬಿಟ್ಟು ಇಲ್ಲಿವರೆಗಾಗಿ ಈ ರಾಜ್ಯದ ಜನತೆ ಮುಂದೆ ಇಡಲೇ ಇಲ್ಲ ಕೆಲಸ. ಇವರು ಕೇವಲ ಇವರು ಭ್ರಷ್ಟಾಚಾರ ಮಾಡ್ಕೊಂಡು ಕೇವಲ ಹಣವನ್ನು ಒಡೆಯೋದಕ್ಕೋಸ್ಕರ, ಕಾಂಗ್ರೆಸ್ನ ಉದ್ಧಾರ ಮಾಡೋಕ್ಕೋಸ್ಕರ ಮಾಡ್ಕೊಂಡು ಬಂದಿದೆ ಮೇಡಮ್. 2013-18 ಯಾವುದೇ ಒಬ್ಬ ಅಧಿಕಾರಿಗೆ ನೀನು ಭ್ರಷ್ಟಾಚಾರ ಮಾಡಿಕೊಟ್ಟು ನನಗೆ ದುಡ್ಡು ಕೊಡಲಿಲ್ಲ ಅಂದರೆ ಅವ್ರಿಗೆ ಸಾಯ ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅಂದರೆ ರಕ್ಷಣೆನೇ ಇಲ್ಲ. ಅಂದರೆ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದಾಗೆಲ್ಲ ಅಧಿಕಾರಿಗಳ ಒಂದು ಆತ್ಮಹತ್ಯೆ ಜಾಸ್ತಿ ಆಗ್ತಾ ಇದೆ. ನಾವು ಕಳೆದ 13-18 ಗಣಪತಿ DYSP ಗಣಪತಿ ಅವರು ಇರ್ಬೋದು, ಕಲ್ಲಪ್ಪ ಅಂಡಿಬಾಗ್ ಇರ್ಬೋದು, DK ರವಿ ಅವರು ಎಂಥ ಒಬ್ಬ ನಿಷ್ಠಾವಂತ ಅಧಿಕಾರಿ, ಇವರದೇ ಸಮಯದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಂಥವ್ರು. ಈ ರೀತಿಯ ಅಂದ್ರೆ ಎಲ್ಲ ಒಂದ್ ಕಡೆ ಕಾಂಗ್ರೆಸ್ನವರು ಆ ಗೊತ್ತಿಲ್ಲದಲ್ಲೇ ಆ ಪ್ರೆಷರ್ನ ಬಿಲ್ಡ್ ಮಾಡಿ ಅಧಿಕಾರಿಗೆ ಒತ್ತಡಗಳು ತಂದಾಗ, ಅಧಿಕಾರಿ ಯಾಕೆಂದ್ರೆ ಎಲ್ಲ ಒಂದ್ ಕಡೆ ನಿಷ್ಠಾವಂತ ಅಧಿಕಾರಿಗಳು ಇದ್ದಾಗ ಈ ರೀತಿಯ ಕೆಲಸಕ್ಕೆ ಕೈ ಹಾಕೋದಿಲ್ಲ. ಯಾಕೆಂದ್ರೆ ಇವತ್ತು ಕೊಳ್ಳೆ ಹೊಡೆದಿದ್ದಾರೆ, ಒಂದು ಅಕೌಂಟಲ್ಲಿರೋ ದುಡ್ಡನ್ನೇ ಯಾವುದೇ ಒಂದು ರೂಪರೇಷೆಗಳಿಲ್ಲದಲ್ಲೇ ಅಕೌಂಟ್ನ ಕೊಳ್ಳೆ ಹೊಡೆಯದಿದೆಯಲ್ಲ. ಸಿ ಒಂದು ಸರ್ಕಾರವಾಗಿ ಯಾವ ನೈತಿಕತೆ ಒಂದು ಹೇಳಿಕೆಗಳನ್ನ ಕೊಡ್ತೀರಾ ನೀವು? ನೀವು ಯಾಕಿರ್ಬೇಕಾಗಾದ್ರೆ ಇದಕ್ಕೋಸ್ಕರ ನಿಮ್ಮನ್ನ ಜನ ಅಧಿಕಾರಕ್ಕೆ ತಂದಿದ್ದು. ಇವತ್ತು ಹಿಂದೆ ಇರದಂತ ಸರ್ಕಾರಗಳು ಸರಿಯಾಗಿ ಆಡಳಿತ ಮಾಡಲಿಲ್ಲ ಅಂತ ಜನ ನಿಮಗೆ ಕೊಟ್ರು ಅಲ್ವಾ? ನೀವು ಮಾಡ್ತಾ ಇರೋದೇನು? ಇವತ್ತು 40% ಅಂತ ಹೇಳಿ ಬಂದ್ರಿ, 80% ನಿಂತ ಇರೋದು ಇವತ್ತು ನೀವು ಜನ. ಕರ್ನಾಟಕದ ಎಲ್ಲಾ ಜನರ ತೆರಿಗೆಯನ್ನ ಕೊಳ್ಳೆ ಹೊಡ್ಕೊಂಡು ತಿಂತಾರ ನೀವು. ನೀವು ಅಧಿಕಾರದಿಂದ ಇವತ್ತು ಕೆಳಗಡಿ ಅಂತ ಪರಿಸ್ಥಿತಿ ನೀವು ಮಾಡಬೇಕು. ಆದ್ರೆ ಇವತ್ತು ಕರ್ನಾಟಕದ ಜನತೆಗೆ ಅನ್ಯಾಯ ಮಾಡ್ತಿರೋದು ನೀವೇನೆ.
ಒಂದು ಹೇಳ್ಬೇಕು ಮೇಡಮ್, ಏವ ಇವನ್ನೆಲ್ಲ ಒಂದು ದಿಕ್ ತಪ್ಪಿಸೋಕ್ಕೋಸ್ಕರ ಎಲ್ಲೋ ಒಂದು ಕಡೆ ಒಂದು ಶತ್ರು ಭೈರವಿ ಯಾಗ ಮಾಡ್ತಾವ್ರೆ, ವಾಮಾಚಾರ ಮಾಡ್ತಾವ್ರೆ, ಅಂದರೆ ಎಲ್ಲ ಒಂದು ಹೋಮಗಳು ಮಾಡ್ತಾರೆ. ಮೇಡಮ್, ಯಾರೇ ಮಾಡೋಂಗಿದ್ರು ಅವ್ರು ಹೋಗಿ ಅವ್ರ ಕುಟುಂಬದಸ್ತರು ಯಾರೇ ಹೋದ್ರುವ ನಮ್ಮ ಮನೆಗೆ ಒಳ್ಳೇದಾಗಲಿ ಅನ್ನೋದು ವಿಚಾರ ಇಟ್ಕೊಂಡು ಏನೋ ಒಂದು ಅವ್ರ ನಂಬಿಕೆ ಮೇಲೆ ಅವ್ರ ಕೆಲಸಗಳು ಮಾಡ್ಕೊತಾ ಇದ್ದಾರೆ. ಆದರೆ ಒಂದು ಸರ್ಕಾರ ವೈಜ್ಞಾನಿಕ ರೀತಿಯಲ್ಲಿ ಯೋಚನೆ ಮಾಡೋ ಅಂತ ಕಲಿಬೇಕು. ನೀವು ಸರ್ಕಾರದ ಭಾಗವಾಗಿದ್ದೀರಾ, ಆದರೆ ನೀವು ಕ್ಷುಲ್ಲಕ ಹೇಳಿಕೆಗಳು. ಅದೇ ರೀತಿ ಇವತ್ತು ಕನ್ನಡ ಭಾರದ ಶಿಕ್ಷಣ ಸಚಿವರು ನಮ್ಮ ಕರ್ನಾಟಕಕ್ಕೆ ಪಡ್ಕೊಂಡಿದ್ದಾರೆ, ಅಂದ್ರೆ ಇದು ದೌರ್ಭಾಗ್ಯನೋ ವಿಧಿನೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ನೀವು ಕನ್ನಡ ನಂಗೆ ಸರಿಯಾಗಿ ಬರಲ್ಲ ಅಂದಮೇಲೆ ನೀವು ಇಲಾಖೆಯನ್ನ ಓದಿ ಏನೋ ಒಂದು ಮಾರ್ಗಸೂಚಿಗಳನ್ನ ಕೊಡ್ತಾರೆ, ನೀವು ಸರಿಯಾಗಿ ಓದಕ್ಕೆ ಬಂದಿಲ್ಲ ಅಂದ್ರೆ ಆ ಪರಿಣಾಮ ಮಕ್ಕಳ ಮೇಲೆ ಯಾವ ರೀತಿಯಾಗಿ ಪ್ರಭಾವ ಬೀರುತ್ತೆ, ನೀವು ತಗೊಳ್ಳೋಂಥ ತೀರ್ಮಾನವನ್ನು ಆ ಒಂದು ದೃಷ್ಟಿಯಲ್ಲಿ ನಮ್ಮ ಅಧ್ಯಕ್ಷರಾದಂಥ ವಿಜೇಂದ್ರ ಅವರು ಏನು ಮಾಡಿದ್ರು, ಫಸ್ಟ್ ನೀವು ಶಿಸ್ತಿನ ಸಿಪಾಯಿಯಾಗಿ ಒಂದು ಕಟಿಂಗ್ ಮಾಡಿಸ್ಕೊಂಡು ಒಂದು ರೀತಿಯನ್ನು ಕಲ್ತ್ಕೊಳ್ಳಿ ಅಂತ ಸಜೆಷನ್ ಕೊಟ್ಟಿದ್ದನ್ನ ಸ್ವೀಕಾರ ಮಾಡಬೇಕಾಯ್ತು. ನೀವು ನಿಷ್ಠಾವಂತ ಮಂತ್ರಿ ಆಗಿದ್ರೆ, ಈ ರಾಜ್ಯದ ಬಡ ಜನ ಮಕ್ಕಳಿಗೋಸ್ಕರ ನೀವು ಯೋಚನೆ ಮಾಡೋಂಗಿದ್ರೆ, ಎಸ್ ನಾನು ಇದು ಮಾಡ್ಕೊಂಡ್ರೆ ಇದು ಒಳ್ಳೇದಾಗುತ್ತೆ, ನಾನು ಇವತ್ತು ನಾನು ಈಗ ರೆಡಿಯಾಗಿ ಬರ್ತೀನಿ ನನ್ನ ಹೇಳ್ಬೋದಾಯ್ತು. ಆದ್ರೆ ನೀವು ಉಡಾಫಿ ಉತ್ತರಗಳನ್ನ ಒಬ್ಬ ಮಂತ್ರಿಯಾಗಿ ಅಂದ್ರೆ ನಿಮ್ಮಪ್ಪ ಮುಖ್ಯಮಂತ್ರಿ ಆಗಿದ್ರು ಅಂತ ಹೇಳ್ಬಿಟ್ಟು ನಿನ್ನ ಮಾತಾಡ್ತಾ ಇದೇನ, ಈ ರೀತಿಯ ಉಡಾಫೆಗಳು ಈ ರಾಜ್ಯದ ಮಕ್ಕಳಿಗೆ ಏನ್ ಬೇಕು ನಾನು ಯೋಚನೆ ಮಾಡ್ತಲ್ಲ. ಒಬ್ರು ಶಿಕ್ಷಣ ಸಚಿವರಾಗಿ ನೀವು ಕನ್ನಡ ಬರಲ್ಲ ಅಂದ್ಮೇಲೆ ಕನ್ನಡ ರಾಜ ಕರ್ನಾಟಕದ ಕನ್ನಡ ಮಂತ್ರಿ ಅನ್ನೋದಕ್ಕೆ ಶಿಕ್ಷಣ ಮಂತ್ರಿ, ಅದು ನನಗೆ ಆಶ್ಚರ್ಯ ಆಗ್ತದೆ. ಈ ರೀತಿಯ ಒಂದು ಮಂತ್ರಿಗಳನ್ನ ಪಡೆದಿರೋದು ನಮ್ಮ ದೌರ್ಭಾಗ್ಯನೇ ಅಂತ ಹೇಳಕ್ ಇಷ್ಟಪಡ್ತೀನಿ. ರೈಟ್. ಪುರಾಣಿಕ್ ಸರ್, ಯಥಾರಾಜ ತಥಾ ಪ್ರಜಾ ಅಂತ ಒಂದು ಮಾತಿದೆ. ಒಬ್ಬ ರಾಜ ಆದವನು ಅಥವಾ ಘನತೆವಿತ್ತ ಸ್ಥಾನದಲ್ಲಿ ಉಪಮುಖ್ಯಮಂತ್ರಿಯೋ ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದವರು ಮೌಢ್ಯರಾಗಿದ್ದರೆ, ಮೌಢ್ಯತನವನ್ನು ನಂಬ್ತಾ ಇದ್ದರೆ, ಪ್ರಜೆಗಳು ಕೂಡ ಅದೇ ದಿಕ್ಕಿನಲ್ಲಿ ಸಾಗುವಂತಹ ಅಪಾಯಕಾರಿ ವಾತಾವರಣವನ್ನು ಸ್ವತಃ ರಾಜ ಮಾಡಿದಾಗತ್ತೆ. ಆ ನಿಟ್ಟಿನಲ್ಲಿ ನೋಡೋದಾದರೆ ಈ ಮೌಢ್ಯ ಬೆಳೆಸುವಂತಹ ಪ್ರಯತ್ನ ಆಗ್ತಾ ಇದೆ, ಸಾಮಾಜಿಕವಾಗಿ ಒಂದು ಸ್ಟೇಟ್ಮೆಂಟನ್ನು ಕೊಡಬೇಕಾದ್ರೆ ಉಪಮುಖ್ಯಮಂತ್ರಿಗಳು ಸ್ವಲ್ಪ ಯೋಚನೆ ಮಾಡಬೇಕಲ್ವಾ ಅಂತ. ನಿಜ, ಯಾಕೆಂದ್ರೆ ಈಗ ಅವರು ವೈಜ್ಞಾನಿಕ ದೃಷ್ಟಿಯಲ್ಲಿ ಅವರು ಎಲ್ಲ ಆಡಳಿತದ ಒಂದು ಜವಾಬ್ದಾರಿಯನ್ನ ಹೊತ್ತು ಸಾರ್ವಜನಿಕರಿಗೆ ಅಕೌಂಟಬಿಲಿಟಿ ಅಂತ ಹೇಳ್ತೀವಲ್ಲ, ಬಾಧ್ಯತೆಯನ್ನ ಆಮೇಲೆ ಅಲ್ಲಿರ್ತಕ್ಕಂಥ ಬದ್ಧತೆಯನ್ನ ಸರ್ಕಾರದ ಪರವಾಗಿ ತೋರಿಸ್ತಕ್ಕಂಥವ್ರು. ಈ ರೀತಿಯ ಇದು ಏನ ಹೇಳ್ತಾರಲ್ಲ, ಮಂತ್ರಿಸಿದ್ರೆ ಮಾಂಕ್ಯ ಬೀಳಲ್ಲ, ನಿಮ್ಮನ್ನ ಸರ್ಕಾರದಲ್ಲೇ ನಿಮಗೆ ಒಂದು ರೀತಿಯಲ್ಲಿ ಸದೃಢವಾದ ಸರ್ಕಾರ ಅನ್ಬೇಕಾದ್ರೆ ನಿಮ್ಮಲ್ಲಿ 136 ಜನ ಇದ್ದಾರೆ, 135 ಪ್ಲಸ್ ಒಂದು. ಅದರಿಂದ ನಿಮ್ಗೆ ಯಾವುದೇ ಒಂದು ರೀತಿಯ ಈ ತರ ಅಪಪ್ರಚಾರಗಳೇ ಆಗ್ಲಿ ಅಥವಾ ಈ ತರ ನಿಮ್ಮ ವಿರುದ್ಧ ಪಿತೂರಿ ಮಾಡ್ತಾರೆ, ಈ ಪಿತೂರಿಗೆಲ್ಲ ನೀವು ಹೆದರಬಾರ್ದು. ಯಾಕೆಂದ್ರೆ ರಾಜಕೀಯ ನಾಯಕ ಅಂದ್ರೆ ಸವಾಲುಗಳನ್ನ ಸ್ವೀಕರಿಸಿ ಜನರಿಗೆ ಬೇಕಾದಂತಹ ಕಾರ್ಯಕ್ರಮಗಳನ್ನು ಜಾರಿಗೊಳಿಸ್ತಕ್ಕಂಥದ್ದನ್ನು ನೀವು ಗ್ಯಾರಂಟಿ ಕೊಟ್ಟರೆ ಅದಕ್ಕೆ ತಕ್ಕಂಗೆ ರೀತಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಸರ್ಕಾರದಲ್ಲಿ ಅನೇಕ ಸಂದಿಗ್ಧ ಸನ್ನಿವೇಶಗಳು ಬಂದಿದೆ, ಮತ್ತೆ ಒಬ್ಬ ಮಂತ್ರಿ ಅವರು ಈ ವಾಲ್ಮೀಕಿ ನಿಗಮದಲ್ಲಿ ಆಗಿರ್ತಕ್ಕಂತಹ ಒಂದು ದೊಡ್ಡ ಏನು ಹಣಕಾಸಿನ ಅಪರಾಧ ಇದೆ, ಅದನ್ನ ನೀವು ಸರಿಪಡಿಸ್ಬೇಕು. ಇದು ಬಹಳ ನಿಮ್ಮ ಮೇಲೆ ಇರ್ತಕ್ಕಂಥ ತೂಗು ಬೆತ್ತಿ ಇಂತಹ ಸಂದರ್ಭದಲ್ಲಿ. ಮತ್ತೆ ಜೊತೆಗೆ ಈಗ ನೀವು ಆಡಳಿತ ನೋಡ್ತಕ್ಕಂಥ ದೃಷ್ಟಿಯಲ್ಲಿ ನೋಡೋದಾದ್ರೆ ಈ ಪ್ರೈವೇಟ್ ಶಾಲೆಗಳಿದಾವಲ್ಲ, ಅವುಗಳು 30% ಫೀಸ್ ಅನ್ನ ರೈಸ್ ಮಾಡಿದ್ದಾರೆ. ಯಾರ ಅದು ಅನುಮತಿಯ ಮೂಲಕ ಮಾಡಿದ್ರು? ಮತ್ತೆ ಸರ್ಕಾರ ಈ ಬಗ್ಗೆ ಒಂದು ತನ್ನ ಒಂದು ಅಧಿಕಾರವನ್ನ ತೋರಿಸಿ ಜನರಿಗೆ ಆಗ್ತಕ್ಕಂಥ ಶೋಷಣೆಯನ್ನ ತಪ್ಪಿಸ್ಬೇಕು. ಜೊತೆಗೆ ಸರ್ಕಾರಿ ಕಾಲೇಜುಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳು ಬಂದು ಅದೇ ರೀತಿಯ ಗುಣಮಟ್ಟದ ಶಿಕ್ಷಣವನ್ನ ಪಡಿತಕ್ಕಂಥ ಕಾರ್ಯಕ್ರಮಗಳನ್ನು ನೀವು ಹಾಕಿ ಆ ರೀತಿ ಒಂದು ಅವರನ್ನ ಅಟ್ರಾಕ್ಟ್ ಮಾಡಬೇಕು. ಇದು ಏನಾಗಿದೆ ಅಂದ್ರೆ ಖಾಸಗಿ ಕಾಲೇಜುಗಳಿಗೆ ಖಾಸಗಿ ವಲಯಕ್ಕೆ ಹೆಚ್ಚು ಬೆಂಬಲವನ್ನು ಕೊಡ್ತಕ್ಕಂಥದ್ದನ್ನ ನಾವು ಕೇಂದ್ರದಲ್ಲೂ ನೋಡ್ತಾ ಇದ್ದೇವೆ ಮತ್ತು ರಾಜ್ಯದಲ್ಲಿ ನೋಡ್ತಾ ಇದ್ದೀವಿ. ಇದಾಗಬಾರ್ದು, ಈ ಜನರ ಕಲ್ಯಾಣಕ್ಕಾಗಿ ಇರ್ತಕ್ಕಂತಹ ಸರ್ಕಾರ ಆಗ್ಬೇಕು. ಮತ್ತು ನಮ್ಮ ಗಣರಾಜ್ಯ ಅಂದ್ರೆ ಜನ ಪ್ರಜಾಪ್ರಭುತ್ವವನ್ನು ರಕ್ಷಿಸ್ತಕ್ಕಂಥವ್ರು. ಸೊ ಈ ಸನ್ನಿವೇಶದಲ್ಲಿ ಈ ರೀತಿ ಮಾಟ ಮಂತ್ರ ವಾಮಾಚಾರ ಎಂತಕ್ಕಂಥದ್ದನ್ನ ನೀವು ಧಿಕ್ಕರಿಸಬೇಕು. ಅದನ್ನ ಮಾಡ್ತಕ್ಕಂಥವ್ರನ್ನ ಖಂಡಿಸ್ತಕ್ಕಂಥದ್ದು ಜನರಿಗೆ ಬಿಡಿ, ಸಾರ್ವಜನಿಕರಿಗೆ ಬಿಡಿ, ಅಥವಾ ಇನ್ಯಾವುದೇ ರೀತಿಯ ಹೇಳಿಕೆಗಳ ಮೂಲಕ ನಿಮ್ಮ ಕಾರ್ಯಕರ್ತರು ಅದನ್ನು ಮಾಡಲಿ. ಈ ವಾಮಾಚಾರಗಳನ್ನ ಈ ರೀತಿಯ ಒಂದು ವಿಧಾನಸೌಧವನ್ನು ನಡುಗಿಸ್ತಕ್ಕಂಥ ವಾಮಾಚಾರವನ್ನು ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅದು ಜನರಿಂದ ಮಾತ್ರ ಸಾಧ್ಯ, ಚುನಾವಣೆಯಲ್ಲಿ ಮಾತ್ರ ಸಾಧ್ಯ. ಆ ದೃಷ್ಟಿಯಿಂದ ನೀವು ಇವುಗಳನ್ನ ಒಂದು ಮಾದರಿ ಅಥವಾ ಆದರ್ಶಪ್ರಾಯದ ರೀತಿಯಲ್ಲಿ ಮಾಡಬೇಕು. ಮತ್ತೆ ಚುನಾವಣೆಯಲ್ಲಿ ನೀವು ಕೊಟ್ಟಂತ ಭರವಸೆಗಳನ್ನು ಈಡೇರಿಸ್ತಕ್ಕಂಥ ಏನೆಲ್ಲ ಸಂಕಷ್ಟಗಳಿದೆ ಆ ಸವಾಲುಗಳನ್ನ ನೀವು ಪರಿಹರಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು. ಹಣಕಾಸಿನ ಒಂದು ಸಂಗ್ರಹವನ್ನ ಮಾಡಬೇಕು, ಟ್ಯಾಕ್ಸ್ ಹೆಚ್ಚಿಗೆ ನೀವು ಸಂಪನ್ಮೂಲಗಳನ್ನ ಬಳಸ್ತಕ್ಕಂಥ, ನೀವು ಕೇಂದ್ರ ಜೊತೆಗೆ ಸಹಕಾರ ಕೇಳಿ ಅವರೊಂದಿಗೂ ಹಣವನ್ನ ಪಡೆದು ಈಗಿರ್ತಕ್ಕಂಥ ಸಮಸ್ಯೆಗಳಿದೆಯಲ್ಲ, ಪ್ರವಾಹ ಒಂದು ಕಡೆಗೆ ಆದ್ರೆ ಅನಾವೃಷ್ಟಿ ಒಂದು ಕಡೆಗಿದೆ, ಇವೆರಡನ್ನು ತೂಗಿಸಿಕೊಂಡು ಹೋಗ್ತಕ್ಕಂಥ ಒಂದು ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ಕೇವಲ ಒಂದು ವರ್ಷದಲ್ಲಿ ಇಷ್ಟು ಹತಾಶರಾಗಿ ನಮ್ಮ ವಿರುದ್ಧ ವಾಮಾಚಾರ ಮಾಡ್ತಾರೆ ಅಂತಕ್ಕಂಥ ಒಂದು ರೀತಿಯ
ಏನು ಭಯದ ಅದು ಒಂದು ರೀತಿಯ ಗಾಬರಿ ಆಗ್ತಕ್ಕಂಥದ್ದು, ನಿಮಗೆ ಧೈರ್ಯವಾದ ಶಕ್ತಿಯನ್ನು ಕೊಡ್ತಕ್ಕಂಥವ್ರು ಕರ್ನಾಟಕದ ಜನ. ಆ ಕರ್ನಾಟಕದ ಜನ ಎಲ್ಲಿವರೆಗೆ ನಿಮಗೆ ಈ ಬೆಂಬಲವನ್ನು ನೀಡ್ತಿದ್ದಾರೋ ಅದನ್ನು ನೈತಿಕ ಆಧಾರದ ಮೇಲೆ, ನಿಮ್ಮ ಆಡಳಿತದ ಸಾಮರ್ಥ್ಯದ ಆಧಾರದ ಮೇಲೆ, ನಿಮ್ಮ ನಾಯಕತ್ವದ ಚತುರತೆಯ ಆಧಾರದ ಮೇಲೆ, ಮತ್ತು ಜನರಿಗೆ ನಂಬಿಕೆ ಬರ್ತಕ್ಕಂಥ ಒಂದು ಭ್ರಷ್ಟಾಚಾರ ರಹಿತವಾದ ಆಡಳಿತವನ್ನು ಕೊಟ್ಟರೆ ಬಹುಶಃ ಇವೆಲ್ಲವೂ ಸೈಡ್ಗೆ ಹೋಗ್ತವೆ, ಇವೆಲ್ಲ ಇಟ್ ಬಿಕಮ್ಸ್ ಇರ್ರೆಲೆವೆಂಟ್. ನನ್ನ ಪ್ರಕಾರ ಈ ರೀತಿಯ ಒಂದು ಭಯ ಅಥವಾ ಒಂದು ರೀತಿ ಸಂಶಯ ಹುಟ್ಟಿಸ್ತಕ್ಕಂಥದ್ದನ್ನು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು, ನೀವು ಮುಂದೆ ಮುಖ್ಯಮಂತ್ರಿಗಳಾಗ್ತಕ್ಕಂಥ ಅಪೇಕ್ಷೆ ಉಳ್ಳವರು, ಇವುಗಳನ್ನು ಧಿಕ್ಕರಿಸಿ ವೈಜ್ಞಾನಿಕ ದೃಷ್ಟಿಯಲ್ಲಿ, ವೈಜ್ಞಾನಿಕ ಅಂದ್ರೆ ನೀವು ಭಕ್ತಿ ದೇವರು ಅಂತ ಅಲ್ಲ, ಬೇರೆ ರೀತಿಯಲ್ಲಿ ಈ ರೀತಿಯ ನೆಗೆಟಿವ್ ಅಪ್ರೋಚ್ ಅನ್ನ ನೀವು ತುಳಿದಾಕ್ಬೇಕು ಮತ್ತು ಅದನ್ನ ಹೋಗಲಾಡಿಸ್ತಕ್ಕಂಥ ಭರವಸೆಯನ್ನು ಕೊಟ್ಟು ನಮ್ಮ ಜನರಿಗೆ, ಮುಗ್ಧರಿಗೆ, ನಿಮ್ಮನ್ನು ಗೌರವಿಸ್ತಕ್ಕಂಥ ಪ್ರಜಾಪ್ರಭುತ್ವದ ಪ್ರಜೆಗಳಿಗೆ ನೀವು ಹೆಮ್ಮೆ ಪಡುವ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಕಳಕಳಿಯ ಮನವಿ ಅಷ್ಟೇ. ರೈಟ್. ಪ್ರಹ್ಲಾದ್ ಜೋಶಿ ಅವರು ಇವತ್ತೊಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ, ಕನ್ನಡಿಗರ ತೆರಿಗೆ ಹಣದಲ್ಲಿ ಕೇರಳದ ಯುವಕರನ್ನು ಸಾಕುವಂಥ ಕೆಲಸ ಆಗ್ತಾ ಇದೆ, ಕೇರಳದ ಯುವಕರಿಗೆ BMTCಯಲ್ಲಿ ಅವಕಾಶವನ್ನು ಕಲ್ಪಿಸಲಾಗ್ತಾ ಇದೆ ಅಂತ. ನೋಡಿ, ಕರ್ನಾಟಕದಲ್ಲಿ ಜ್ವಲಂತ ಸಮಸ್ಯೆಗಳು ಬೇಕಾದಷ್ಟಿದೆ. ಒಬ್ಬ ಸಾಮಾನ್ಯ ಮಹಿಳೆಯಿಂದ, ಒಂದು ಸಾಮಾನ್ಯ ಮಗುವಿನಿಂದ ಹಿಡಿದು, ಒಬ್ಬ ವಿದ್ಯಾರ್ಥಿಯಿಂದ ಹಿಡಿದು ವೃದ್ಧರವರೆಗೂ ಬೇಕಾದಷ್ಟು ಸಮಸ್ಯೆಗಳನ್ನು ಜನಸಾಮಾನ್ಯರು ಎದುರಿಸ್ತಾ ಇದ್ದಾರೆ. ನೋಡಿ, ಕರ್ನಾಟಕದಲ್ಲಿ ಅಂದಾಗ ಕನ್ನಡಿಗರಿಗೆ ಉದ್ಯೋಗ ಕೊಡುವಂಥ ನಿಟ್ಟಿನಲ್ಲಿ, ಜೊತೆಗೆ ಗ್ರಾಮ ಗ್ರಾಮಗಳಿಗೆ ನೀರನ್ನು ತಲುಪಿಸುವಂಥ ನಿಟ್ಟಿನಲ್ಲಿ, ರಸ್ತೆಗಳನ್ನು ತಲುಪಿಸುವಂಥ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಸಚಿವರು ಯಾವುದೇ ರೀತಿಯ ಪಕ್ಷಪಾತ ಇಲ್ಲದೆ 100% ಇಚ್ಛಾಶಕ್ತಿಯಿಂದ ಕೆಲಸ ಮಾಡಿದ್ರೆ ಕರ್ನಾಟಕ ವಿಜೃಂಭಿಸ್ಬಿಡತ್ತೆ. ಆದರೆ ಬಿಟ್ಟು ಈ ರೀತಿ ಡೈವರ್ಟ್ ಮಾಡಿಕೊಂಡು ಸಮಸ್ಯೆಗಳನ್ನು ಬದಿಗಿಟ್ಟು ನಿಮ್ಮ ಬೇಳೆ ಬೇಯಿಸ್ಕೊಳ್ತಾ ಇದ್ದೀರಲ್ಲ, ಇದನ್ನು ಯಾರೂ ಕೂಡ ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ರಾಜಕಂಟಕ ಯಾಗ ಅಂತೆ, ಒಂದು ಪಕ್ಷ ಸರ್ಕಾರ ಬಿದ್ದರೆ ವಾಮಾಚಾರ ಕಾರಣ ಅಂತ ಪ್ರೂವ್ ಮಾಡೋಕ್ಕಿನವರು ಹೊರಟಿದ್ದಾರೆ. ಯಾಕಂದರೆ BJPಯವರು ಯಾವಾಗಲೂ ಒಂದು ಆರೋಪ ಮಾಡ್ತಾ ಇರ್ತಾರೆ, ಸರ್ಕಾರ ಬೀಳುತ್ತೆ, ನಾವೇನೋ ಆಪರೇಷನ್ ಮಾಡಬೇಕಾಗಿಲ್ಲ, ಅವರವ್ರದ್ದೇ ಒಳಜಗಳದಿಂದ ಒಳಬೇಗುದಿಂದ ಸರ್ಕಾರ ಬೀಳುತ್ತೆ, ವೆರಿ ಸೂನ್ ಅಂತ ಹೇಳ್ತಿರ್ತಾರೆ. ಈಗ ಅದನ್ನು ಅದಕ್ಕೊಂದು ಲೇಬಲ್ ಕೊಡಬೇಕಲ್ಲ, ಅದಕ್ಕೆ ಇದಾ ಲೇಬಲ್ ಅಂತ ಇರ್ಬೋದು. ಇವತ್ತು ನೋಡಿ, ಇವತ್ತು ಸರ್ಕಾರ ಬೀಳುವಂಥ ಎಲ್ಲ ಲಕ್ಷಣಗಳು ಕಾಣ್ತಿದೆ. ಇದು ನಾನು ಮೊದಲೇ ಹೇಳಿದ್ದೆ, ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಸರ್ಕಾರ ಬಂದರೂ ಸಹ, ರಾಜ್ಯದಲ್ಲಿ ಬಂದರೂ ಸಹ, ಇವತ್ತು BJP ಸರ್ಕಾರ ಅದನ್ನ ಟಾಪಲ್ ಮಾಡುತ್ತೆ ಅಂತೇಳಿ ಎಲೆಕ್ಷನ್ಕಿಂತ ಮೊದಲೇ ಹೇಳಿದ್ವಿ. ಈಗೇನಾದರೂ ಇಂಡಿಯಾ ಮೈತ್ರಿಕೂಟ ಏನಾದರೂ ಅಧಿಕಾರಕ್ಕೆ ಬರದಲ್ಲೇ ಇದ್ದಾಗ, ಏನಾದರೂ BJPಯವರೇ ಪುನಃ ಕೇಂದ್ರದಲ್ಲಿ ಸರ್ಕಾರ ಮಾಡಿದರೆ, ಆಬ್ವಿಯಸ್ಲಿ ಎರಡು ಬಣಗಳಿದೆ ಇಲ್ಲಿ. ಒಂದು BJP ಕಾಂಗ್ರೆಸ್ಸಲ್ಲಿ ಒಂದು DK ಶಿವಕುಮಾರ್ ಸಾಹೇಬರು ಬಣ ಹೊಂದಿದೆ, ಮತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಬಣ ಹೊಂದಿದೆ. ಇವೆರಡು ಇಬ್ಬಾಗವಾಗಿ ಒಂದು ಬಣ BJP ಜೊತೆ ಹೋಗ್ಬೋದು ಅನ್ನೋದನ್ನ ಇವತ್ತು ಇವರು ವಾಮಾಚಾರದ ದಾರಿ ಇಟ್ಕೊಂಡು ಹೋಗ್ತಾ ಇದ್ದಾರೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ರೈಟ್. ಇಂತಹ ಆರೋಪ ಪ್ರತ್ಯಾರೋಪಗಳನ್ನು ಮಾಡ್ತಾ ಏನು ಮಾಡೋದಕ್ಕೆ ಹೊರಟಿದ್ದಾರೆ? ಯಾಕಂತ ಹೇಳಿದ್ರೆ, ಒಂದಲ್ಲ ಒಂದು ಆರೋಪ ಪ್ರತ್ಯಾರೋಪಗಳನ್ನು ನೀವು ಮಾಡ್ತಿರ್ತೀರಿ, ಯಾಕೆಂದರೆ ಕಾನೂನು ಸುವ್ಯವಸ್ಥೆ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಿ, ರಾಜ್ಯದಲ್ಲಿ ಆಗ್ತಿರುವಂಥ ಕ್ರೈಮ್ಗಳ ಬಗ್ಗೆ. ಅಫ್ಕೋರ್ಸ್ ಈಗ ಪ್ರಜ್ವಲ್ ರೇವಣ್ಣ ಮೈತ್ರಿ ಅಂದ ಸಂದರ್ಭದಲ್ಲಿ ನೀವು ಅದಕ್ಕೆ ಹೊಣೆಗಾರಿಕೆ ಆಗಿದ್ದರೂ ಕೂಡ, SIT ಪ್ರಜ್ವಲ್ ರೇವಣ್ಣ ದೇಶ ಬಿಟ್ಟು ಹೋಗೋವರೆಗೂ ಏನು ಮಾಡ್ತಿತ್ತು ಅಂತ ಪ್ರಶ್ನೆ ಮಾಡೋದ್ರ ನಡುವೆ ಈ ಥರ ಸಮಸ್ಯೆಗಳಿಂದ ಪಾರಾಗೋ ಪ್ರಯತ್ನ ಏನಾದರೂ ಅದ ಅಂತ. ಇಲ್ಲ ನೋಡಿ ಮೇಡಮ್, ಇಲ್ಲಿ ಸರ್ಕಾರ ಬೀಳಿಸ್ಬೇಕು ಅನ್ನೋದು ನಮ್ಮಲ್ಲಿ ಯಾವುದೋ ಯೋಚನೆಗಳು ಇಲ್ಲ. ಯಾಕೆಂದ್ರೆ ಇವತ್ತು ಅಲ್ಲ, ಇದನ್ನ ಒಪ್ಪೋದಾ 100% ನಂಬೋದಾ ಅಂತ ಕೇಳಿ ಮೇಡಮ್. ಇವತ್ತು ಸರ್ಕಾರ ನಡೀತಾ ಇರೋದು ಯಾವುದೋ ಒಂದು ಏರಲ್ಲಿ ಅಂತ ಹೇಳ್ತಾರಲ್ಲ, ಆ ಒಂದು ಯೋಚನೆ ಇಟ್ಕೊಂಡು ಇವತ್ತು ಸಿದ್ದರಾಮಯ್ಯ ಮತ್ತೆ DK ಶಿವಕುಮಾರ್ ಆಡಳಿತ ನಡೆಸ್ತಾ ಇರ್ತಕ್ಕಂಥದ್ದು. ನೀವು ಯಾವುದೇ ಒಬ್ಬ ಶಾಸಕರನ್ನ ಕೇಳಿ ನಿಮ್ಮ ಕ್ಷೇತ್ರದಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದೀರಂತ ಜನನ್ ಕೇಳೋದ್ ಬೇಡ, ಅವ್ರದೇ ಶಾಸಕರನ್ನ ಕರ್ದಿ ನಿಮ್ಮ ಏರಿಯಾದಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದೀರಪ್ಪ ಅಂತ ಕೇಳಿ. ನಮ್ಮ ಸಂಕಟ ಏನ್ ಗೊತ್ತಾ, BS ಯಡಿಯೂರಪ್ಪನವರು, HD ಕುಮಾರಸ್ವಾಮಿಯವರು, ಬಸವರಾಜ ಬೊಮ್ಮಾಯಿ, ಸಿದ್ದರಾಮಯ್ಯ ಇಷ್ಟು ಅವಧಿಯಲ್ಲಿ ಕಳೆದ 4-5 ವರ್ಷಗಳಿಂದ ಬೇಕಾದಷ್ಟು ಅನುದಾನ ಕ್ಷೇತ್ರಕ್ಕೆ ಅಂತ ಕೊಟ್ಟಿದ್ದಾರೆ. ಅದೇ ಅಂದಾಜು ಲೆಕ್ಕ 2,400 ಕೋಟಿ, ಆದರೆ ಅದು ಹಾಗೆ ಉಳ್ಕೊಂಡಿದೆ. ಹೇಳ್ತೀನಿ ಮೇಡಮ್ ಏಕೆ ಅಂತ ಕೇಳಿ. ಸಿ ಕಳೆದ ಏನಿದ್ರಲ್ಲಿ ಸರ್ಕಾರದಲ್ಲಿ ಒಂದೊಂದು ಕ್ಷೇತ್ರಕ್ಕೆ ಕಮ್ಮಿ ಇದ್ರೆ ಸರ್ ಮೇಡಮ್, ಯಾವುದೇ ಒಬ್ಬ ಶಾಸಕನಿಗೆ ಮಿನಿಮಮ್ ಅಂದ್ರೆ ಒಂದು 2,000 ಕೋಟಿ ತಗೊಂಡೋಗಿ ಕೆಲಸ ಮಾಡಿರೋಂಥ ಉದಾಹರಣೆಗಳು ಸಾಕಷ್ಟು ಇದಾವೆ. ಈಗ ನಮ್ಮ ವಿಜಯನಗರ ಇರ್ಬೋದು, ಗೋವಿಂದರಾಜ ನಗರ ಇರ್ಬೋದು, ಅದೇ ರೀತಿ ಮಲ್ಲೇಶ್ವರಂ ಇರ್ಬೋದು, ಗಾಂಧಿನಗರ ಇರ್ಬೋದು, ಕಾಂಗ್ರೆಸ್ ಶಾಸಕರಾದಂಥ ದಿನೇಶ್ ಗುಂಡೂರಾವ್ ಅವ್ರ ಕ್ಷೇತ್ರದಲ್ಲಿ ಸುಮಾರು 2,500 ಕೋಟಿ ಕೆಲಸ ಮಾಡಿದ್ರು. ಸಿ
ಅಂದ್ರೆ ಅನುದಾನದ ಬಳಕೆ ಅಭಿವೃದ್ಧಿಯ ಕಾರ್ಯಕಡೆಗೆ ಹೋಗ್ತಾ ಇತ್ತು. ನನಗೆ ಅನಿಸ್ತಾ ಇಲ್ಲ ಇವರು ಗ್ಯಾರಂಟಿ ಹೆಸರುಗಳು ಅಂತ ಹೇಳ್ಬಿಟ್ಟು ಅದಕ್ಕೆ ಕೊಡ್ತಾ ಇರತಕ್ಕಂಥದ್ದು ಇಷ್ಟ ಆದರೆ ಇವ್ರ ಅಬ್ಬರ ಮಾತ್ರ ನಾವು ಇಡೀ ರಾಜ್ಯನ ಏನೋ ಒಂದು ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಏನು ಅಂದರೆ ಭಾಷಣಗಳ ಮೂಲಕ ಇವತ್ತು ಹೊಡಿತಾ ಬಿದ್ದವ್ರೆ. ಎಲ್ಲೂ ಕೂಡ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ ಅಂತೇಳಿ ಆ ಶಾಸಕರಿಗೆ ತುಂಬಾ ಬೇಜಾರಾಗಿದ್ದಾರೆ. ಯಾಕೆಂದ್ರೆ ಒಬ್ಬ ಶಾಸಕನಿಗೆ ಜನರ ಸಮಸ್ಯೆಗಳು ಮತ್ತೆ ಜನರು ಓಡಾಡೋಂಥ ರಸ್ತೆಗಳು ಚೆನ್ನಾಗಿರ್ಬೇಕು ಅನ್ನೋದನ್ನ ಬೆಳಗ್ಗೆ ಎದ್ದು ಜನ ಕೇಳೋ ಅಂತ ಕೆಲಸ ಮಾಡೇ ಮಾಡ್ತಾರೆ. ಯಾಕೆಂದ್ರೆ ಅಲ್ಲೇ ಈ ಕಡೆ ಮಳೆಗಾಲ ಬಂತು, ಆ ರಸ್ತೆಗಳು ಕೊಚ್ಕೊಂಡು ಹೋದಾಗ ಸರಿ ಮಾಡೋಂತ ಒಂದು ಹಣಕಾಸಿನ ವ್ಯವಸ್ಥೆ ಒಬ್ಬ ಶಾಸಕನಾಗಿ ಮಾಡ್ಲಿಲ್ಲ ಅಂದಾಗ ಜನ ಬೆಳಗ್ಗೆ ಎದ್ದು ಇವ್ನು ಎಂತ ಎಂ ಎಲ್ ಏನಪ್ಪ ಅಂತ ಹೇಳ್ಬಿಟ್ಟು ಬೈಯೋ ಅಂತ ಕೆಲಸ ಮಾಡೇ ಮಾಡ್ತಾರೆ. ಅದನ್ನ ಒಪ್ಕೊಂಡ್ಬಿಟ್ಟು ಸುಮ್ಮನೆ ಕುತ್ಕೊಳಕ್ಕೆ ಆ ಶಾಸನ ಕೈಲಿ ಆಗೋದಿಲ್ಲ. ಯಾಕೆಂದ್ರೆ ಒಬ್ಬ ಶಾಸಕ ಅಂದಾಗ ನಿರಂತರವಾಗಿ ಜನರ ಮಧ್ಯದಲ್ಲಿ ಕಾರ್ಯಚಟುವಟಿಕೆಯಿಂದ ಬ್ಯುಸಿ ಆಗಿರ್ಬೇಕು. ಇವ ಶಾಸಕನ ಕೆಲಸನೇ ಇಲ್ಲ, ಇವ್ರ ಮಾತೆತ್ರ ನಾವು ಗ್ಯಾರಂಟಿ ಕೊಟ್ಬಿಟ್ಟಿದ್ದೀವಿ ಬೇರೆ ಕೆಲಸ ಇಲ್ಲ. ನೀವು ಗ್ಯಾರಂಟಿ ಕೊಟ್ಟಿದ್ರೆ ಕೊಡಿ ಸ್ವಾಮಿ, ನೀವು ಬೇರೆ ಕೆಲಸನ ಕೊಡ್ಬೇಕಲ್ವಾ, ನೀವು ಅಭಿವೃದ್ಧಿನ ಕೆಲಸ ಮಾಡಬೇಕು. ಯಾಕೆಂದ್ರೆ ಇವತ್ತು ಪ್ರತಿಯೊಂದು ಜನನು ಮೇಡಮ್ ಇಡೀ ಭಾರತದ ಪ್ರಜೆ ಅಂತ ಏನ್ ಹೇಳ್ತೀವಿ, ಇವತ್ತು ತೆರಿಗೆ ಕಟ್ಟದ ಏನಕ್ಕೆ ಅಂದ್ರೆ ನನಗೆ ಮುಂದೆ ಬರ್ತಂತ ದಿನಗಳಲ್ಲಿ ಒಂದು ರಸ್ತೆ ಚೆನ್ನಾಗಿರೋದ್ ಮಾಡ್ಕೊಡ್ಬೇಕು, ಒಂದು ಆರೋಗ್ಯ ವ್ಯವಸ್ಥೆ ಚೆನ್ನಾಗಿರ್ಬೇಕು ಅಂತ ಹೇಳ್ಬೇಕು, ಶಾಲೆಗಳು ಚೆನ್ನಾಗಿರ್ಬೇಕು, ಒಳ್ಳೆ ಶಿಕ್ಷಣ ಪದ್ಧತಿ ಚೆನ್ನಾಗಿರೋ ತರಬೇಕು, ನೀರಾವರಿ ಯೋಜನೆಗಳು ತರಬೇಕು ರೈತರಿಗೋಸ್ಕರ, ಇಷ್ಟೆಲ್ಲ ಯೋಜನೆ ಇಟ್ಕೊಂಡು ತೆರಿಗೆ ಕಟ್ಟೋದು. ಆದ್ರೆ ನಾವು ಗ್ಯಾರಂಟಿ ಕೊಟ್ಬಿಟ್ಟಿದೀವಿ ಅನ್ನೋದನ್ನ ಬಿಟ್ಟು ನಾವು ಬೇರೆ ಏನೋ ಕೆಲಸ ಮಾಡಲಿಲ್ಲ. ಈ ಸರ್ಕಾರ ಏನು ಯಾರಿಗೋಸ್ಕರ ಬೇಕು, ಯಾರಿಗೋಸ್ಕರ ಬೇಕು? ಬರ್ತಲ್ಲ ಮೇಡಮ್, ಇವತ್ತು ಇವತ್ತು ರೈತರು ಪರ ಕಾಳಜಿನೇ ಇಲ್ಲ ಈ ಸರ್ಕಾರಕ್ಕೆ. ಒಂದು ಈ ಸರ್ಕಾರ ಬತ್ತಿದಂಗೆ ಎಲ್ಲಾ ಬೆಲೆಗಳನ್ನ ಜಾಸ್ತಿ ಮಾಡ್ಕೊಂಬಂದು, ಸ್ನೇಹಿತರು ಹೇಳ್ದಂಗೆ ಇವತ್ತು ಬಿತ್ತನೆ ಬೀಜಗಳು ಬೆಲೆಗಳು ಜಾಸ್ತಿ ಮಾಡ್ಕೊಂಡು ಕೂತ್ಕೊಂಡ್ರು. ನಮ್ಮ ಚೆಂಬೆಯ ಪುರಾಣಿಕ್ ಸರ್ ಚೆನ್ನಾಗಿ ಹೇಳಿದ್ರು, ಯಾಕೆಂದ್ರೆ ಆ ಬೀಜಗಳ ಬಗ್ಗೆ ಏನಾಗ್ಬೇಕು, ಅಲ್ಲಿನ ಉಸ್ತುವಾರಿ ಸಚಿವರುಗಳು ಏನ್ ಕೆಲಸ ಮಾಡ್ಬೇಕು ಅನ್ನೋದ. ಇವತ್ತು ಉಸ್ತುವಾರಿ ಸಚಿವರುಗಳು ಯಾವ ಜಿಲ್ಲೆಲಿ ಏನ್ ಕೆಲಸ ಮಾಡ್ತೀವಿ ಅಂತ ಒಂದು ಮಾಹಿತಿನೂ ಸಿಗ್ತಾ ಇಲ್ಲ ಮೇಡಮ್. ಯಾಕೆಂದ್ರೆ ಆ ಜಿಲ್ಲೆಗೆ ಹೋಗ್ತಲಿಲ್ಲ ರೈತರು. ಈಗ ನೋಡಿ, ಬರಗಾಲ ಬಂದಾಗ್ಲ ಹೋಗ್ಬಿಟ್ಟು ಯಾವ್ದೇ ಒಂದು ಸಭೆಗಳು ಮಾಡಿಲ್ಲ, ಕೆಡಿಪಿ ಸಭೆನೇ ಮಾಡಿಲ್ಲ. ನೀವು ಆರು ತಿಂಗಳ ರಿಪೋರ್ಟ್ ತರ್ಸ್ಕೊಳ್ಬೇಕಂದ್ರೆ ಯಾವ ಜಿಲ್ಲೆಲಿ ಏನೇನು ಅಕೌಂಟ್ ಅಲ್ಲಿ ಏನೇನ್ ಅಕೌಂಟಬಿಲಿಟಿ ಕೊಟ್ಟಿದ್ದಾರೆ ಅನ್ನ ಯಾವ್ದೇ ಒಬ್ಬ ಉಸ್ತುವಾರಿ ಸಚಿವ ಹೋಗಿ ಮೀಟಿಂಗ್ ಗಳೇ ಮಾಡ್ತಾ ಇಲ್ಲ. ಈಗ ಅತಿಯಾಗಿ ಮಳೆ ಆಗ್ತಾ ಇದೆ ಒಂದೊಂದು ಭಾಗದಲ್ಲಿ, ಅಲ್ಲಿ ಹೋಗಿ ಏನ್ ಕ್ರಮ ಕೈಗೊಳ್ಬೇಕು ಅಂತ ಎಷ್ಟು ಮೀಟಿಂಗ್ ಮಾಡಿದಾರೆ ಮೇಡಮ್? ಒಂದೊಂದ್ ಜಿಲ್ಲೆಲ್ಲ ನೀವು ಉಸ್ತುವಾರಿ ಸಚಿವರು ಅಂತ ನೇಮಕ ಮಾಡಿದಿರ, ನೀವು ನಾಮಕ ವ್ಯವಸ್ಥೆ ನೇಮಕ ಮಾಡಿದಿರ ಅಂದ್ರೆ ನೀವು ಅಲ್ಲಿ ಹೋಗಿ ಸಮಸ್ಯೆ ಬಗೆಹರಿಸಬೇಕಾದಾಗ ಹಣಕಾಸಿನ ಕೊರತೆ ನಿಮಗೆ ಕಾಡ್ತಾ ಇದೆ, ಅದು ನಿಮಗೆ ನಿಲ್ತಕ ಪರಿಹಾರ ಮಾಡ್ತಾ ಇದೆ. ಐ ಗಾಟ್ ಯುವರ್ ಪಾಯಿಂಟ್. ಬರ್ತೀನಿ ನಾನು ಅಲ್ಲಿಗೆ. ಗುರುಗಳೇ ನಮಸ್ಕಾರ. ನಮಸ್ಕಾರ, ಪ್ರಣವ್ ಶರ್ಮಾ ಅಂತ. ಪ್ರಣವ್ ಶರ್ಮಾ ನಮಸ್ಕಾರ. ನಮಸ್ಕಾರ ಗುರುಗಳೇ. ಕೇರಳದ ರಾಜರಾಜೇಶ್ವರ ದೇವಾಲಯದಲ್ಲಿ ಶತ್ರು ಭೈರವಿ ಯಾಗ ಅಂತ ಮಾಡಿಸಿದ್ದಾರೆ. ಇದು ಸರ್ಕಾರವನ್ನು ಬೀಳಿಸುವಂತ ಪ್ರಯತ್ನ ಆಗ್ತಾ ಇದೆ, ವಾಮಾಚಾರದ ರೂಪ ಅಂತ ಹೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಪ್ರಸ್ತಾಪ ಮಾಡಿದ್ದಾರೆ. ನನಗೆ ಒಂದೊಂದೇ ಕ್ಲಾರಿಟಿ ಕೊಡ್ತಾ ಹೋಗಿ. ಕೇರಳದಲ್ಲಿ ರಾಜರಾಜೇಶ್ವರಿ ಅನ್ನುವಂಥ ದೇವಾಲಯ ಇದೆಯಾ? ಶತ್ರು ಭೈರವಿ ಯಾಗ ಅಂದ್ರೆ ಏನ್? ಹೇಳ್ತೀನಿ ನೋಡಿ, ವಿತ್ ಮೈ ಲೀಸ್ಟ್ ನಾಲೆಜ್ ಇನ್ ಪಾಲಿಟಿಕ್ಸ್, ನನಗೆ ಪಾಲಿಟಿಕ್ಸ್ ಬಗ್ಗೆ ಹೆಚ್ಚು ಜ್ಞಾನ ಇಲ್ಲ, ಆದ್ರೆ ಪಾಲಿಟಿಕ್ಸ್ ವಿಚಾರ ನಾನು ಏನು ಮಾತಾಡಲ್ಲ. ನಾನು ಬರೀ ಕೇವಲ ಧಾರ್ಮಿಕ ಚಿಂತಕನಾಗಿ ರಾಜರಾಜೇಶ್ವರ ಅನ್ನುವಂತ ಒಂದು ದೇವಸ್ಥಾನ ಇದೆ. ಈ ರಾಜರಾಜೇಶ್ವರ ದೇವಸ್ಥಾನದಲ್ಲಿ ಈ ರೀತಿಯಾಗಿರುವಂತ ಬೇಕಾದಷ್ಟು ಯಜ್ಞಯಾಗಾದಿ ಕ್ರಿಯೆಗಳು ಅನ್ನುವಂಥದ್ದು ನಡೆಯುತ್ತೆ. ಯಜ್ಞ ಅಂತಂದ್ರೆ ಏನು ಅಂತಂದ್ರೆ ಪ್ರಪಂಚಕ್ಕೆ ಒಳ್ಳೇದಾಗ್ಲಿ ಅಂತ ಮಾಡುವಂತಹ ತ್ಯಾಗ. ಯಾಗ ಅಂದ್ರೆ ಒಂದು ದೇವತಾ ಪ್ರೀತಿ ಆಗ್ಲಿ, ದೇವತಾ ಪ್ರೀತಿಯಿಂದ ಪ್ರಪಂಚಕ್ಕೆ ಒಳ್ಳೇದಾಗ್ಲಿ ಅಂತ ಮಾಡುವಂತಹ ತ್ಯಾಗ. ಆಯ್ತಾ, ಇದೆರಡು ಬೇರೆ. ಯಜ್ಞದಲ್ಲಿ ದೇವರಿಲ್ಲ, ಯಜ್ಞದಲ್ಲಿ ಯಾರು ದೇವರು ಅಂತ ಇಲ್ಲ, ಪ್ರಕೃತಿಗೆ ಒಳ್ಳೇದಾಗ್ಲಿ ಅಂತ ಮಾಡೋದು ಯಜ್ಞ, ಡೈರೆಕ್ಟ್ ಆಗಿ ಪ್ರಕೃತಿಗೆ ಮಾಡುವಂತದ್ದು. ಇನ್ನು ಯಾಗ ದೇವರು ಪ್ರೀತನಾಗ್ಲಿ, ಅದರಿಂದ ಆ ದೇವರ ಅನುಗ್ರಹ ಪ್ರಾಪ್ತವಾಗ್ಲಿ ಅಂತ ಮಾಡುವಂತದ್ದು ಯಾಗ. ಇದೆರಡು ಬಿಟ್ಟು ನೀವು ಶತ್ರು ಭೈರವಿ ಅಂತ ಕರೆದ್ರಿ. ನಮ್ಮಲ್ಲಿ ಸಮಯಾಚಾರ ವಾಮಾಚಾರ ಅಥವಾ ದಕ್ಷಿಣಾಚಾರ ವಾಮಾಚಾರ ಅನ್ನುವಂತ ಎರಡು ಪಂಥಗಳು ಪ್ರಧಾನವಾಗಿ ಇದೆ. ಅದರಲ್ಲಿ ದಕ್ಷಿಣಾಚಾರ ಅಂದ್ರೆ ದೇವರನ್ನ ಸವ್ಯವಾಗಿ ಒಳ್ಳೆ ರೀತಿಯಾಗಿರುವಂತ ನಮ್ಮ ಹತ್ರ ಸಿಗುವಂತ ಹೂವ ಹಣ್ಣು ನೀರು ಪುಷ್ಪ ಇತ್ಯಾದಿಗಳನ್ನ ನಾವು ದೇವರಿಗೆ ಒಂದು ಸಮರ್ಪಣೆ ಮಾಡಿ ಭಕ್ತಿಯಿಂದ ಜಪದ ಮುಖಾಂತರ ನಾವು ದೇವರಿಗೆ ಕೊಡುವಂತ ಉತ್ತಮ ಹವಿಸ್ಸಿನ ಮುಖಾಂತರ ದೇವರು ಪ್ರೀತಿ ಆಗ್ಲಿ ಅಂತ ಮಾಡುವಂತ ಪೂಜೆ ಇತ್ಯಾದಿ ಕ್ರಿಯೆಗಳು ದಕ್ಷಿಣಾಚಾರ ಆಗತ್ತೆ. ಇನ್ನೊಂದು ಕ್ರಿಯೆ ಇದೆ, ಕ್ಷುದ್ರ ದೇವತೆಗಳನ್ನ ಉಪಯೋಗ ಮಾಡ್ಕೊಳ್ಲಿಕ್ಕೆ, ಅಂದ್ರೆ ನಾನು ಹೇಳಿದಂತ ಒಂದು ಕೆಲಸವನ್ನ ಮಾಡುವಂತಂದ್ರೆ ಅದನ್ನ ಮಾಡಿದ್ರೆ ಆಕ್ಚುಲಿ ದೇವ್ರ ಆಗಲ್ಲ, ನಾನು ಏನ್ ಕೇಳ್ತೀನೋ ಅದನ್ನ ಮಾಡಿದ್ರೆ ಒಂದು ದೇವ್ರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹಾಗಾಗಿ ಈ ಕ್ಷುದ್ರ ದೇವತೆಗಳು ಅಂತ ಇರ್ತಾರೆ ಕೆಲವರು, ಆ ದೇವತೆಗಳನ್ನ ಪ್ರೀತಿಪಡಿಸಿ ಡೆಮಿ ಗಾಡ್ ಅಂತ ಕೂಡ ಕರೀತಾರೆ ಅವ್ರನ್ನ. ಅಂತಹ ಒಂದಷ್ಟು ದೇವತಾ ಗಣಗಳನ್ನ ಪ್ರೀತಿಪಡಿಸಿ ಅವರಿಗೆ ಬಲಿಯನ್ನ ಕೊಡುವಂಥದ್ದು, ಅವರಿಗೆ ಯಾವುದೋ ಒಂದಷ್ಟು ರಕ್ತ ತರ್ಪಣವನ್ನ ಕೊಡುವಂಥದ್ದು, ಈ ರೀತಿಯಾಗಿರುವಂತ ಒಂದು ವಾಮ ಮಾರ್ಗದಲ್ಲಿ ಅನುಸರಿಸಿ ಆ ದೇವರನ್ನ ಒಲಿಸ್ಕೊಂಡು ತನ್ಮೂಲಕ ನನಗೆ ಬೇಕಾಗದಂತ ಕೆಲಸವನ್ನ ಮಾಡುವಂಥದ್ದು ವಾಮಾಚಾರ. ನಾನು ತುಂಬಾ ಇದನ್ನ ಪೊಲಿಟಿಕಲಿ ಅಪ್ಲೈ ಮಾಡಿ ಹೇಳಬೇಕು ಅಂತಂದ್ರೆ, ದಕ್ಷಿಣಾಚಾರ ಅಂತಂದ್ರೆ ಏನು ಅಂತಂದ್ರೆ, ಜನಗಳ ಹತ್ರ ಜನ ಮನಸ್ಸನ್ನ ಗೆದ್ದು ಒಬ್ಬ ನ್ಯಾಯನಿಷ್ಠನಾಗಿರುವಂತ ಅಭ್ಯರ್ಥಿ ಅವನು ಎಲೆಕ್ಷನ್ ಅಲ್ಲಿ ಗೆದ್ರೆ ಅದು ದಕ್ಷಿಣಾಚಾರ. ಓಕೆ, ಅದೇ ರೀತಿ ಇನ್ಯಾವುದೋ ರೀತಿ ಹಣ ಹಂಚಿ ಮಾಡಬಾರ್ದ ಕೆಲಸ ಮಾಡಿ ಜನಗಳಿಗೆ ಆಮಿಷ ತೋರಿಸಿ ಮಾಡಿದ್ರೆ ಅದು ವಾಮಾಚಾರ. ಅಲ್ಲ, ನಮ್ಗೆ ರಾಜಕೀಯ ವ್ಯವಸ್ಥೆ ಹೆಂಗಾಗಿದೆ ಅಂದ್ರೆ, ಪ್ರಣವ ಶರ್ಮ ಗುರುಗಳೇ, ಬಹಳ ಮುಖ್ಯವಾಗಿ ಮಾಡೋದೆಲ್ಲ ಮಾಡ್ಬಿಟ್ಟು ವೈಷ್ಣೋ ದೇವಿಗೆ ಹೋಗಿ ಬರ್ತಾರೆ, ಮಾಡೋದೆಲ್ಲ ಮಾಡ್ಬಿಟ್ಟು ತಿರುಪ್ತಿಗೆ ಹೋಗಿ ಬರ್ತಾರೆ, ಇಂಥ ಪರಿಸ್ಥಿತಿ ಆಗ್ಬಿಟ್ಟಿದೆ. ಹಂಗಾಗಿ ಈಗ ಶತ್ರು ಭೈರವಿ ಯಾಗ ಅಂತ ಏನೋ ಮಾಡಿದಾರಲ್ಲ, ಅದು ಆಚಾರವೋ ವಾಮಾಚಾರವೋ ಆ ಕ್ಲಾರಿಟಿ ಕೊಡಿ ಅಂತ. ಇಲ್ಲ ನೋಡಿ, ಮಾಡಿದ್ದಾರೆ ಅಂತ ಯಾರು ಹೇಳಿದಾರೆ ಫಸ್ಟ್? ಅದಕ್ಕೆ ನಿದರ್ಶನ. ಈಗ ಈಗ ಒಬ್ಬರಿ ಮೇಲೆ ವಾಮಾಚಾರ ಆಗಿದೆ ಅಂತ ಹೇಳಲಿಕ್ಕೆ ನಮ್ಮ ಹತ್ರ ಪುರಾವೆ ಏನಿದೆ? ನಾನ್ ವಾಮಾಚಾರ ಆಗಿದೆಯಾ ಇಲ್ವಾ ಅನ್ನೋ ವಿಚಾರದಲ್ಲಿ ನಾನು ಹೇಳಲಿಕ್ಕೆ ಆಗಲ್ಲ, ಯಾಕಂದ್ರೆ ನಾನ್ ಅದ್ರ ಬಗ್ಗೆ ಕಮೆಂಟ್. ಆದ್ರೆ ಒಂದು ವಿಚಾರ ಹೇಳ್ತೀನಿ ಕೇಳಿ, ನಮ್ಮಲ್ಲಿ ಪ್ರತಿಕ್ರಿಯೆಗೂ ಒಂದು ಪ್ರತಿಕ್ರಿಯೆ ಅನ್ನುವಂಥದ್ದು ಇರುತ್ತೆ. ಎಲ್ಲ ಕ್ರಿಯೆಗೂ ಒಂದು ಪ್ರತಿಕ್ರಿಯೆ ಅನ್ನುವಂಥದ್ದು ವಿಜ್ಞಾನ ಸಿದ್ಧವಾಗಿರುವಂಥದ್ದು ತರ್ಕಬದ್ಧವಾಗಿರುವಂತಹ ವಿಚಾರ. ಹಾಗಾಗಿ ಒಂದು ಒಬ್ಬರಿಗೆ ಒಳ್ಳೇದಾಗಲಿ ಅಂತ ನಾವ್ ಏನಾದ್ರೂ ಒಂದನ್ನ ಮಾಡಿದ್ರೆ ಅದು ಅವರಿಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು, ಅದೇ ರೀತಿ ಒಬ್ಬರಿಗೆ ಕೆಟ್ಟದಾಗಲಿ ಅಂತ ಮಾಡಿದ್ರಿಂದ ಅವರಿಗೆ ಕೆಟ್ಟದಾಗುವಂತಹ ಸಾಧ್ಯತೆ ಇದ್ದೇ ಇರುತ್ತೆ. ಹೀಗಾಗಿ ನಾನ್ ಹೇಳುವಂಥದ್ದು, ಒಂದು ವೇಳೆ ಆ ರೀತಿ ಏನಾದ್ರೂ ಒಂದು ಪ್ರತಿಕ್ರಿಯೆಗಳು ನಡೆದಿದ್ರೆ ಅವರಿಗೆ ಕೆಟ್ಟದಾಗ್ಬೋದು. ಆದ್ರೆ ನನಗೆ ಇಲ್ಲಿ ಕಾಣಿಸುವಂತದ್ದು ಅದರ ಸತ್ಯಾಸತ್ಯತೆ, ಅಂದ್ರೆ ನಡೆದಿದ್ಯಾ ಇಲ್ವಾ ಅನ್ನುವಂಥದಕ್ಕೆ ಏನು ಪುರಾವೆ, ಯಾರು ಪ್ರಶ್ನೆಯನ್ನ ಚಿಂತನೆ ಮಾಡಿದ್ದಾರೆ, ಅಥವಾ ಪ್ರಶ್ನೆ ಚಿಂತನೆ ಮಾಡಿ ಹೇಳಿದ್ದಾರಾ, ಅಥವಾ ಕಡೆಯದಾಗಿರುವಂತ ಸಾಕ್ಷಿ ಇದೆಯಾ ಆ ರೀತಿ ಮಾಡಿರುವಂಥದ್ದು, ಅಥವಾ ಇನ್ನ ರಾಜಕೀಯಕ್ಕೆ ಸುಮ್ಮನೆ ಏನೋ ಈ ರೀತಿ ಆಗಿದೆ ಅಂತ ಹೇಳ್ಕೊಳ್ಳೋ ಒಂದೊಂದು ಪ್ರಯತ್ನ ಆಗ್ತಿರ್ಬೋದಾ ಅನ್ನೋ ವಿಚಾರದಲ್ಲಿ ನನಗೆ ಮಾಹಿತಿ ಇಲ್ಲ. ಆದ್ರೆ ಈ ರೀತಿ ನಡೆಯುವಂತ ಒಂದು ವಾಮಾಚಾರ ಅನ್ನುವಂಥದ್ದು ಖಂಡಿತ ಇದೆ, ಅದನ್ನ ಮಾಡುವಂತಾರೆ, ಇವ್ರ ಮೇಲೆ ಆಗಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ರೈಟ್, ಗೊತ್ತಾಯ್ತು, ಮಾತಾಡ್ತೀನಿ ನಿಮ್ ಜೊತೆ. ಇದೀಗ ನಮ್ಮ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ವಕ್ತಾರಾಗಿರುವಂತಹ ನಂದನ್ ಕಶ್ಯಪ್ ಅವರು ಕೂಡ ಭಾಗಿಯಾಗಿದ್ದಾರೆ. ನಮಸ್ಕಾರ. ನನಗೆ ಒಂದು ಕ್ಲಾರಿಟಿ ಕೊಟ್ಬಿಡಿ, ಯಥಾರಾಜ ತಥಾ ಪ್ರಜಾ ಅಂತ ಒಂದು ಮಾತಿದೆ, ಹಂಗೆಯೇ ಒಬ್ಬ ರಾಜ ಅನ್ನಿಸ್ಕೊಂಡವನು ಮೌಢ್ಯದ ಹಾದಿಯಲ್ಲಿ ಹೆಜ್ಜೆ ಇಟ್ಟರೆ ಪ್ರಜೆಗಳು ಕೂಡ ಅವ್ರಿಗೇನು ಹೇಳದೆ ಬೇಡ, ಅಯ್ಯೋ ನಮ್ಮ ಅಣ್ಣಂಗೆ ಡಿ ಕೆ ಶಿವಕುಮಾರ್ ಅಣ್ಣಂಗೆ ಅಥವಾ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೇನೋ ವಾಮಾಚಾರ ಮಾಡ್ತಿದ್ದಾರೆ ಅಂತ ಅವರು ಮೌಢ್ಯಕ್ಕೆ ತಿರ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಸಾಮಾಜಿಕವಾಗಿ ಒಂದು ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೆ ಒಂಚೂರು ಪೂರ್ವಾಪರ ಯೋಚನೆ ಮಾಡೋಕ್ಕಾಗಲ್ವಾ? ಕಳೆದ 2013ರಲ್ಲಿ ನಮ್ಮ ಸರ್ಕಾರ ಯಾವತ್ತು ಪದಗ್ರಹಣ ಆಯಿತು, ಚೀಫ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವತ್ತು ಪ್ರಮಾಣ ವಚನ ತಗೊಂಡ್ರು ಅಂತ, ಅವ್ರು ತಗೊಂಡು ಪ್ರಮಾಣ ವಚನ ತಗೊಂಡು ಯಾರ್ಯಾರ ಮನೆಗೆ ಹೋದ್ರು ಅಂತ ನಿಮಗೆ ಗೊತ್ತು, ಯಾರ್ಯಾರ ಮನೆಗೆ ಹೋದ್ರು ಅಂತ ನಿಮಗೆ ಗೊತ್ತು. ಮೌಢ್ಯದ ವಿರುದ್ಧವಾಗಿ ಸೈನ್ಸ್ ಟೆಂಪರ್ಮೆಂಟ್ ಮೇಲೆ ನಡೀತಾ ಇರೋ ಸರ್ಕಾರ ಇದು, ನಾವು ನಮಗೆ ಆಶೀರ್ವಾದ ಜನರ ಮೇಲೆ ನಂಬಿಕೆ ಇರೋ ಸರ್ಕಾರ ಇದು, ಸಂವಿಧಾನದ ಮೇಲೆ ನಡೀತಾ ಇರೋ ಸರ್ಕಾರ ಇದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿರೋ ಸಂವಿಧಾನದ ಮೇಲೆ ನಡೀತಾ ಇರೋ ಸರ್ಕಾರ ಇರೋದು. ನಮ್ಮ ಮುಖ್ಯಮಂತ್ರಿಗಳು ಏನೋ ಒಂದು ಅವ್ರಿಗೆ ಇನ್ಫಾರ್ಮೇಶನ್ ಇದೆ, ಅವ್ರು ಈ ತರ ಸುಮ್ಮನೆ ಇನ್ಫಾರ್ಮೇಶನ್ ಇರೋದ್ರಿಂದ ಅವ್ರು ಹೇಳಿರ್ತಾರೆ. ನಿಮ್ಗೆ ಗೊತ್ತು 2000 ಅವ್ರಿಗೆ ಬಲ್ಲವಾದ ನಿಖರವಾದ ಮಾಹಿತಿ ಇದೆ. ಯಾಕಂದ್ರೆ ನಿಮ್ಗೆ ಇಫ್ ಯು ಗೋ ಬ್ಯಾಕ್ ಟು ದ ಹಿಸ್ಟ್ರಿ, 2010, 6, 7, 8, 9, 10 ಏನೇನಾಯ್ತು ಅಂತ ಮಾಧ್ಯಮದವರು ಹಗಲು ರಾತ್ರಿ ರಿಪೋರ್ಟ್ ಮಾಡಿದ್ದಾರೆ. ನಿಮ್ಗೆ ಗೊತ್ತು ಯಾರ್ಯಾರು ಮಾಡಿದ್ದಾರೆ ಏನು ಎತ್ತ ಅಂತ ನಾನು ಪೂರ್ವಾಪರಕ್ಕೆ ನಾನು ಚರ್ಚೆ ಮಾಡಕ್ ಹೋಗಲ್ಲ. ಹಾಗಾಗಿ ಹಿಂದೆ ಯಾರು ಮಾಡ್ತಿದ್ರು, ಕೇರಳಗೆ ಯಾರ್ಯಾರು ಹೋಗ್ತಿದಾರೆ ಇವಾಗ, ನಮ್ಗೆ ನೋಡಿ ಮೇಡಮ್, ನಮ್ಗೆ ಭಯ. ನಾವು ನಮ್ಮ ಸರ್ಕಾರ ನಂಬಿರೋದು 6.5 ಕೋಟಿ ಜನರ ಆಶಯದ ಮೇಲೆ ನಾವು ಸರ್ಕಾರ ನಡೆಸೋದು, ಹೊರತು ನಮ್ಗೆ ಈ ವಾಮಾಚಾರ ಇವೆಲ್ಲ ನಮ್ಗೆ ತಟ್ಟಲ್ಲ ಮೇಡಮ್. ನಮ್ಗೆ ಜನ ಅಧಿಕಾರ ಕೊಟ್ಟಿದ್ದಾರೆ, ಆ ಅಧಿಕಾರಕ್ಕೆ ತಕ್ಕಂತೆ ನಾವು ಕೆಲಸ ಮಾಡ್ತೀವಿ. ವಾಸ್ತವಕ್ಕಿಂತ ನಮ್ಮ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಿಗೆ ಏನೋ ಇನ್ಫಾರ್ಮೇಶನ್ ಬಂದಿದೆ. ಹೀಗಾಗಿ
ಒಂದು ಹಿಸ್ಟ್ರಿ ಇದೆ ಆ ಕುಟುಂಬದ ಮೇಲೆ. ನಾನು ನಮ್ಮ ಯಾರು ಮಾಡಿದಾರೋ ಬಿಟ್ಟಿದಾರೋ ಅದು ಸೆಕೆಂಡ್ರಿ, ಒಂದು ಕುಟುಂಬದ ಮೇಲೆ ಹಿಸ್ಟ್ರಿ ಇದೆ ಈ ಥರ ಕೆಲಸ ಮಾಡೋದು. ಆ ಹಿಸ್ಟ್ರಿ ಯಾರ್ಯಾರು ಮಾಡಿದ್ದಾರೆ ಅಂತ ಹಿಂದೆನೂ ಹೇಳಿದ್ದಾರೆ, ಯಾರ್ಯಾರು ನಮ್ಮ ರಾಜ್ಯದ ರಾಜಕಾರಣಿಗಳು ಹೇಳಿದ್ದಾರೆ ಏನೇನಾಗಿದೆ ಅಂತ. ಭಯ ಕಾಡ್ತಾ ಇದೆ ಹಾಗಾದ್ರೆ. ಅಲ್ಲ ನಮ್ಗೆ ಅವಾಗ ಅದಕ್ಕೆ ನಮಗೆ ಬಿ ಜೆ ಪಿ ಸ್ನೇಹಿತರಿಗೆ ಸ್ವಲ್ಪ ನೀವು ಗೂಗಲ್ ಮಾಡಿ ನೋಡ್ಬಿಡಿ ಏನೇನಾಗಿತ್ತು 2010, 2011, 2012 ಏನಾಗಿತ್ತು ಅಂತ ಹೇಳಿ ಸರ್. ಜನರು ವಿಚಾರಗಳನ್ನ ಬಿಟ್ಟು ನೀವು ರಾಜಕೀಯ ನಾವು ರಾಜಕೀಯ ನಿಮಿಷ ಅವ್ರಿಗೇನೋ ಇನ್ಫಾರ್ಮೇಶನ್ ಬಂದಿದೆ, ಬಲ್ಲವಾದ ಮಾಹಿತಿ ಬಂದಿದೆ, ಅದ್ರ ವಿಷಯ ಮಾಧ್ಯಮದ ಮುಂದೆ ಏನೋ ಒಂದು ಹೋಗ್ಬೇಕಾದ್ರೆ ಒಂದು 30 ಸೆಕೆಂಡ್ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಮಿಕ್ಕಿದ್ದವ್ರು ಪತ್ರಿಕಾಗೋಷ್ಠಿ ಫುಲ್ ಮಾತಾಡಿದ್ದು ಎಮ್ ಎಲ್ ಸಿ ಎಲೆಕ್ಷನ್ ಮೇಲೆ ನಮ್ಮ ರಾಜ್ಯಕ್ಕೆ ಏನೇನ್ ಮಾಡ್ತಾ ಇದ್ದಾರೆ. ಒಂದು ಕಪ್ಪು ಚುಕ್ಕೆ ಇದ್ರೆ ನಮಗೆ ಕಾಣುತ್ತೆ. ರಾಜ್ಯದ ಜನರನ್ನು ಉದ್ದೇಶಿಸಿ ಮಾಧ್ಯಮದಲ್ಲಿ ಮಾತಾಡಬೇಕಾದ್ರೆ ನಾಲ್ಗೆ ತುದಿಲ್ ವಿಷಯ ಬಂದ್ರು ಹೇಳಬಾರ್ದು, ಅದು ಅಪಾಯಕಾರಿ ಅಂತ ಅನ್ಸಿದ್ರೆ. ಹೌದು ಮೇಡಮ್, ಅವ್ರಿಗೆ ಏನೋ ಯಾರೋ ಇನ್ಫಾರ್ಮೇಶನ್ ಬಂದಿದೆ ಈ ಕೆಲಸ ಮಾಡೋಕ್ಕೆ ಒಬ್ರು ಇದ್ದೇ ಇದ್ದಾರೆ ಅಂತ ನಮಗೂ ಗೊತ್ತು ರಾಜ್ಯದಲ್ಲಿ. ಹಾಗಾಗಿ ಅದು ವಿಷಯ ಪ್ರಸ್ತಾಪನೆ ಮಾಡೋದ್ಬೇಡ. ನಾವು ನಂಬಿರೋದು ಸಂವಿಧಾನ, ನಾವು ನಂಬಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನದ ಮೇಲೆ ನಮ್ಮ ಸರ್ಕಾರ ನಡೀತಾ ಇದೆ. ನಾವು ಪ್ರಜೆಗಳಿಗೋಸ್ಕರ ನಾವು ನಡೆಸ್ತಾ ಇರೋದು ಸರ್ಕಾರ. ಅವ್ರ ಆಶಯ ತಕ್ಕಂತೆ ನಾವು ಕೆಲಸ ಮಾಡ್ತೀವಿ ಹೊರತು ಇಲ್ಲಿ ಮೌಢ್ಯ ದೇವರು ಅನಾಚಾರ ವಾಮಾಚಾರ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ದು ಪರ್ಸನಲ್ ಚಾಯ್ಸ್ ಇರುತ್ತೆ ಮೇಡಮ್. ಅದು ನಾವು ಒಂದ್ ನಿಮಿಷ, ನಾವು ಮನೆಯಿಂದ ನಮ್ಮ ಆಚಾರ ವಿಚಾರ ಎಲ್ಲ ನಮ್ಮ ಮನಸ್ಸಿಗೆ ಅದನ್ನ ನಾವು ಇಂಪೋಸ್ ಮಾಡಲ್ಲ. ದಟ್ ಇಸ್ ವಾಟ್ ಐ ಆಮ್ ಟೆಲ್ಲಿಂಗ್. ಏನೇ ಇದ್ರು ಮನೆ ಒಳಗಿರ್ಬೇಕು. ಸುದ್ದಿ ಅವರು ಸುದ್ದಿಗೋಷ್ಠಿ ಏನೋ ಕೇಳೋದು ಯಾರೋ ಮಾಧ್ಯಮದ ಇದು ಸ್ನೇಹಿತರು ಏನ್ ಸರ್ ಅದು ಅಂತ ಏನೋ ಫ್ಲೋ ಆಫ್ ದಿ ಟಂಗ್ ನಮ್ಮ ಅಧ್ಯಕ್ಷರು ಹುಡುಕಿ ಬಂದಿದ್ದಾರೆ ಅಂದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಯಾವ ರೀತಿಯಾದ ಅರ್ಥ ಮಾಡ್ಕೊಳ್ಳಿ. ಎಲ್ಲರ ವಿಶ್ಲೇಷಣೆ ಹೆಂಗಿದೆ ಅಂದ್ರೆ ಎರಡು ಕುಟುಂಬಗಳ ನಡುವಿನ ರಾಜಕೀಯ ಜಿದ್ದಾಜಿದ್ದಿಗೆ ಇಡೀ ರಾಜ್ಯದ ಜನ ಬಲಿಯಾಗ್ತಿದ್ದಾರೆ ಅನ್ನೋ ಪರಿಸ್ಥಿತಿಗೆ ಬಂದಿದೆ. ಏನೋ ಇವತ್ತು ವಾಮಾಚಾರ, ಇನ್ನೊಂದು ತಿಂಗಳು ವಾಮಾಚಾರದ ಬಗ್ಗೆನೆ ಮಾತಾಡಬೇಕು. ವಾಮಾಚಾರದ ಬಗ್ಗೆ ನಮ್ಗೆ ಅವಶ್ಯಕತೆ ಇಲ್ಲ, ನಮ್ಗೆ ಜನರು ಬದುಕುವ ಮುಖ್ಯ. ಜನರ ಬದುಕನ್ನ ಹೆಂಗೆ ನಾವು ಇಂಪ್ರೂವೈಸ್ ಮಾಡಬೇಕು. ಇವತ್ತು ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ, ಅದರ ಬಗ್ಗೆ ಜನರ ಬಗ್ಗೆ ಬದುಕು ಮುಖ್ಯ. ರಾಜ್ಯದಲ್ಲಿ ಒಂದು ವರ್ಷದಲ್ಲಿ 55,000 ಕೋಟಿ ಕೊಟ್ಟುಬಿಟ್ಟು ಜನರಿಗೆ ಬೆಲೆ ಏರಿಕೆ ಸ್ಥಿತಿ ಮಾಡಿರ್ತದ್ದು ಕಾಂಗ್ರೆಸ್ ಸರ್ಕಾರ. ಇವತ್ತು ಖರೀದಿ ಜನರಿಗೆ ಮಾಡಕ್ ಹೋದ್ರೆ ಇವತ್ತು ಬೆಲೆ ಜಾಸ್ತಿ ಮಾಡೋರೆ ನೀವು ಬೆಲೆ ಜಾಸ್ತಿ ಮಾಡೋದು ಜಾಸ್ತಿ ಮಾಡಿದ್ರೆ ಇವತ್ತು ಹಾಲಿಗೆ ಹಾಲಿನ ಬೆಂಬಲ ಬೆಲೆ ನಿಮ್ಗೆ ಇರ್ತಕ್ಕಂತ 830 ಕೋಟಿ ನಾನು ನಿಮ್ ಕೈಲಿ ರಿಲೀಸ್ ಮಾಡ್ಬಿಟ್ಟಿದ್ರೆ ದುರ್ಬಲ ಸರ್ಕಾರ, ದುರ್ಬಲ ಸರ್ಕಾರ ಸರ್ಕಾರ. ಮುಖ್ಯಮಂತ್ರಿಗಳು ಬಿತ್ತನೆ ಬೀಜದ ಬಗ್ಗೆ ಮಾಧ್ಯಮದವ್ರು ಪ್ರಶ್ನೆ ಕೇಳಿದಾಗ ಹೇಳ್ತಾರೆ ಬೇರೆ ರಾಜ್ಯಕ್ಕೆ ಹೋಲಿಸಿದ್ರೆ ಇಲ್ಲಿ ಬಿತ್ತನೆ ಬೀಜದ ಬೆಲೆ ಕಮ್ಮಿ ಇದೆ ಅಂತ. ನಮ್ಮ ರೈತರು ಬಿತ್ತನೆ ಬೀಜ ಖರೀದಿ ಮಾಡಕ್ ದುಡ್ಡಿಲ್ಲ ಅಂತ ಒದ್ದಾಡ್ತಿದ್ದಾಗ ಕಂಪೇರ್ ಮಾಡ್ಬಿಟ್ಟು ಇಲ್ಲಿ ಕಮ್ಮಿ ಇದೆ ಅಂತ ಹೇಳೋದು ಸಮಜಾಯಿಷ್ಣ ಜನ ಹೇಳ್ತೀನಿ. ಒಬ್ಬ ಮಾಧ್ಯಮ ಮಿತ್ರರು ಎಲ್ಲೋ ಮೈಸೂರಲ್ಲಿ ಕೇಳಿದಾಗ ಬಿತ್ತನೆ ಬೀಜ ಮುಂಗಾರು ಸ್ಟಾರ್ಟ್ ಆಗಿದೆ ಸರ್, ಬಿತ್ತನೆ ಬೀಜ ಎಲ್ಲಾ ಕಡೆ ಇದೆಯಾ ಅಂತ ಕೇಳಿದಾಗ ಹೌದು ಇದೆ ಅಂತಂದ್ರು. ಅವರು ಅದೇ ಸ್ನೇಹಿತರು ಮಾಧ್ಯಮದ ಮಿತ್ರರು ಪಂಜಾಬ್ದು ಇಲ್ಲ ಹರಿಯಾಣದ ಒಂದು ಉತ್ತರ ಪ್ರದೇಶದೊಂದು ಕಂಪ್ಯಾರಿಸನ್ ತೋರಿಸಿದ್ರು. ನೋಡಿ ಆ ರಾಜ್ಯಕ್ಕೂ ಈ ರಾಜ್ಯಕ್ಕೂ ವ್ಯತ್ಯಾಸ ನೋಡಿ, ನಮ್ಮ ರಾಜ್ಯದಲ್ಲಿ ಸ್ಟಾಕು ಇದೆ ಮತ್ತೆ ಕಮ್ಮಿನೂ ಇದೆ ಅಂತ ರೇಟ್ ಹೇಳಿದ್ದು ಹೊರತು ನಾವು ರೈತರನ್ನ ನಾವು ಕಡೆಗಣಿಸೋದು ವಿಚಾರ ಇಲ್ವಲ್ಲ. ಈ ಸರ್ಕಾರ ಬಂದಿರೋದು ರೈತರಿಗೋಸ್ಕರ, ಬಡವರಿಗೋಸ್ಕರ, ಮಹಿಳೆಯರಿಗೋಸ್ಕರ. ಉದ್ಯೋಗ ಅಷ್ಟು ಬದ್ಧತೆ ಇದ್ದಿದ್ರೆ ಇವತ್ತು ಟ್ರಾನ್ಸ್ಫಾರ್ಮರ್ಗೆ ಒಂದೊಂದು ಜಿಲ್ಲೆನಲ್ಲಿ 3,000-4,000 ಅಪ್ಲೈ ಮಾಡಿದ್ರು. ಕಳೆದ 1 ವರ್ಷದಿಂದ ಒಂದೇ ಟ್ರಾನ್ಸ್ಫಾರ್ಮರ್ ರೈತರಿಗೋಸ್ಕರ ಕೊಟ್ಟಿಲ್ಲ. ಕರೆಂಟ್ ಅನ್ನ ಮೇಡಮ್ ಇವಾಗ 6 ಓವರ್ 7 ಓವರ್ 40 ವರ್ಷದ ಇತಿಹಾಸದಲ್ಲಿ ಸರಿಯಾಗಿ
ಅಧಿಕಾರ ಹೊಂದಿರೋ ಜನರ ಬದುಕನ್ನ ನಿವಾರಣೆ ಮಾಡಕ್ಕೆ ಇದೆ ಮೋದಿ ಸರ್ಕಾರ. ಬೆಲೆ ಏರಿಕೆ ಮಾಡಿ ಜನರನ್ನ ಜನರನ್ನ ಬೀದಿಗೆ ನಿಲ್ಸಿದ್ರು. ಅವರ ಬದುಕನ್ನ ವಿಜ್ಞಾನ ಅನ್ನುವಂತಹ ಈ ಯುಗದಲ್ಲಿ ವೈಜ್ಞಾನಿಕವಾಗಿ ಪ್ರತಿಯೊಂದು ಮುಂದುವರಿತಿದ್ದಾಗ ಸತ್ಕಾರ್ಯಗಳಿಗೆ, ಶುಭ ಕಾರ್ಯಗಳಿಗೆ ಪೂಜೆ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಮನೆ ತಮ್ಮ ವ್ಯಾಪ್ತಿಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡೋದನ್ನು ಒಪ್ಕೊಳ್ಬಹುದೇನೋ. ಈಗಲೂ ಕೂಡ ಹಾಗಾದ್ರೆ ವಾಮಾಚಾರ ಮಾಡೋರಿದ್ದಾರಾ? ವಾಮಾಚಾರಕ್ಕೆ ಬಲಿಯಾಗುವಂತಹ ಪ್ರಸಂಗಗಳು ನಡೀತಾ ಇದ್ದಾವ? ಇದ್ರ ಬಗ್ಗೆ ಏನಾದರೂ ಒಂದು ಸ್ವಲ್ಪ ಕ್ಲಾರಿಟಿ ಕೊಡ್ಬೋದಾ ಒಂದು ಲೈನ್ನಲ್ಲಿ? ಖಂಡಿತ, ತುಂಬಾ ದೊಡ್ಡ ಪ್ರಶ್ನೆ, ಅಂದ್ರೆ ದೊಡ್ಡ ಉತ್ತರವನ್ನ ಬಯಸುವಂತ ಪ್ರಶ್ನೆ. ಪ್ರಶ್ನೆ ಚಿಕ್ಕದಾಗಿದ್ರು, ಆದ್ರೆ ನಾನು ಇದಕ್ಕೆ ಹೇಳಬೇಕು ಅಂತಂದ್ರೆ ನಾನು ಅವಾಗ್ಲೇ ಹೇಳಿದೆ, ಒಂದು ಕ್ರಿಯೆಗೆ ಪ್ರತಿಕ್ರಿಯೆ ಇದೆ ಅಂತ ಆದ್ಮೇಲೆ ಅದು ವಿಜ್ಞಾನ ಸಿದ್ಧ ತರ್ಕಬದ್ಧವಾಗಿರುವಂತ ವಿಚಾರ. ಹಾಗಾಗಿ ನಾನು ಹೇಳುವಂತದ್ದು, ಎಷ್ಟೇ ವಿಜ್ಞಾನ ಅನ್ನುವಂಥದ್ದು ಮುಂದುವರೆದ್ರು ಕೂಡ ಅನುಭವ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಬೇರೆ ಬೇರೆ ತರ ಇರುತ್ತೆ. ಅವರ ಅನುಭವ ಅವರಿಗೆ ಅವರಿಗೆ ಆಗಿದೆ, ಅವರಿಗೆ ಎಷ್ಟೋ ಜನಕ್ಕೆ ದೇವಸ್ಥಾನಕ್ಕೆ ಹೋಗಿ ಒಳ್ಳೇದಾಗಿದೆ, ಎಷ್ಟೋ ಜನಕ್ಕೆ ಪೂಜೆ ಪುನಸ್ಕಾರ ಮಾಡಿ ಒಳ್ಳೇದಾಗಿದೆ ಅನ್ನುವಂಥವ್ರು ಬೆರಳೆಣಿಕೆ ಎಷ್ಟಲ್ಲ, ಲಕ್ಷಾಂತರ ಮಂದಿ ಇಲ್ಲಿ ಬೇಕಾದಷ್ಟು ಜನ ಪೂಜೆ ಪುನಸ್ಕಾರ ಮಾಡಿಸವ್ರೆ. ಡಿ ಕೆ ಶಿವಕುಮಾರ್ ಬೇಕಾದಷ್ಟು ಪೂಜೆ ಪುನಸ್ಕಾರ ದೇವರು ಶಾಸ್ತ್ರದಲ್ಲಿ ನಂಬಿಕೆ ಇಟ್ಕೊಂಡಿದ್ದಾರೆ. ಅವರೊಬ್ಬರೇ ಅಲ್ಲ, ಎಷ್ಟೋ ಜನ ರಾಜಕಾರಣಿಗಳು ನಂಬಿಕೆ ಇಟ್ಕೊಂಡಿದ್ದಾರೆ. ಒಳ್ಳೇದಾಗತ್ತಾ ಬಿಡತ್ತಾ ಅನ್ನುವಂಥದ್ದು ಅವರು ವೈಯಕ್ತಿಕ, ಆದ್ರೆ ಇವತ್ತಿಗೂ ಕೂಡ ಇದರಿಂದ ಉಪಯೋಗವನ್ನ ಪಡ್ಕೊಳ್ತಾ ಇರತಕ್ಕಂಥವ್ರು ಕೂಡ ಇದ್ದಾರೆ. ಅದನ್ನ ವಾಮ ಮಾರ್ಗದಲ್ಲಿ ಉಪಯೋಗ ಮಾಡ್ಕೊಳ್ತಿರ್ತಕ್ಕಂಥವ್ರು ಇವತ್ತಿಗೂ ಇದ್ದಾರೆ. ವಿಜ್ಞಾನ ಇನ್ನೂ ಮುಂದುವರೆದಿದ್ರು ಕೂಡ ಇದು ಯಾವತ್ತು ಸಾಯದೆ ಇರುವಂತ ಒಂದು ವಿಚಾರ. ಹಾಗಾಗಿ ಅವರ ನಂಬಿಕೆ ಅನ್ನುವಂಥದ್ದು, ಅವರ ರಾಜಕೀಯ ವಿಚಾರ ಅನ್ನುವಂಥದ್ದು ಬೇರೆ, ಇದು ಇರಬಹುದು ಇರುವಂತ ಸಾಧ್ಯ. ರೈಟ್. ಅನಿಲ್ ಚಪ್ಪೋರೆ, ಇಂತಹ ವ್ಯವಸ್ಥೆಗಳ ಒಳಗೆ ಒಂದು ಒಳ್ಳೆ ಆಡಳಿತವನ್ನ ನಿರೀಕ್ಷೆ ಮಾಡಬಹುದಾ ಒಂದು ಲೈನಲ್ಲಿ? ಇಲ್ಲ, ಆಗಲ್ಲ. ಓಕೆ, ರೈಟ್. ಕಾರ್ಯಕ್ರಮದಲ್ಲಿ ಅನಿಲ್ ನಾಚಪ್ಪ ಅವರು, ನಂದನ್ ಕಶ್ಯಪ್ ಅವರು, ಗೋವಿಂದರಾಜ್ ಅವರು, ಅನಿಲ್ ನಾಚಪ್ಪ ಅವರು, ಹಾಗೆಯೇ ಚಂಬಿ ಪುರಾಣಿಕ ಅವರು, ಪ್ರಣವ ಶರ್ಮಾ ಅವರು ಭಾಗಿಯಾಗಿದ್ದಕ್ಕಾಗಿ ನಮಸ್ಕಾರ. ರೈಟ್. ಇವತ್ತಿನ ನಮ್ಮ ಚರ್ಚಾ ವಿಷಯ ವಾಮಾಚಾರ ಅಥವಾ ಶತ್ರು ಭೈರವಿ ಯಾಗ ಅನ್ನೋದು ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಅಲ್ಲ, ಸಾಮಾಜಿಕವಾಗಿ ಘನತವೆತ್ತ ಸ್ಥಾನದಲ್ಲಿದ್ದಂತಹ ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಟಂಗ್ ಸ್ಲಿಪ್ ಅಥವಾ ಮತ್ತೇನೋ ಒಂದು ವಿಚಾರವನ್ನು ಮಂಡಿಸುವ ಸಂದರ್ಭದಲ್ಲಿ ರಾಜ್ಯದ ಮೇಲೆ, ರಾಜ್ಯದ ಜನತೆಯ ಮೇಲೆ, ರಾಜ್ಯದ ಜನತೆಯ ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಅರಿವಿಟ್ಕೊಂಡು ಮಾತಾಡಬೇಕು ಅಂತ. ಯಾಕಂತ ಹೇಳಿದ್ರೆ ಯಥಾ ರಾಜ ತಥಾ ಪ್ರಜಾ ಅನ್ನುವಂಥ ಒಂದು ಮಾತಿದೆ. ಬಹಳ ಮುಖ್ಯವಾಗಿ ರಾಜ್ಯದಲ್ಲಿ ಜ್ವಲಂತ ಸಮಸ್ಯೆಗಳಿದ್ದಾವೆ. ಆರೋಪ ಪ್ರತ್ಯಾರೋಪಗಳಲ್ಲಿ ಕಾಲ ಕಳಿತಾ ಕೂತ್ಕೋಬೇಡಿ. ಬೇಕಾಗಿರುವಂತಹ ಸೂಕ್ತ ಪರಿಹಾರಗಳನ್ನು ಒದಗಿಸ್ತಿ, ಜನರನ್ನು ಅಭಿವೃದ್ಧಿಯತ್ತ ತಗೊಂಡೋಗಿ, ಜನರ ಸರ್ವತೋಮುಖ ಅಭಿವೃದ್ಧಿಗೆ ನೀವು ಕಾರ್ಯೋನ್ಮುಖರಾಗಿ ಅನ್ನೋದೇ ನಮ್ಮ ಆಶಯ. ನೋಡ್ತಾ ಇರಿ ಜೀ ಕನ್ನಡ ನ್ಯೂಸ್, ಸತ್ಯವೇ ಸುದ್ದಿಯ ಜೀವಾಳ.